expression for total energy of an electron revolving around the nucleus in hydrogen atom. Students, in the last class we have derived an expression for radius of an electron which is revolving around the nucleus in a hydrogen atom. That is, see here, when an electron is revolving around the nucleus, that nucleus, the electron is at a certain distance from the nucleus. That distance is nothing but a radius. The expression for radius is already derived in the last class. That is, R or Rn is equal to epsilon naught n square h square whole divided by m z pi e square. This is the general expression for radius of an electron orbit which is revolving around the nucleus. ಯಾವುದಾದರೂ ಒಂದು ಎಲೆಕ್ಟ್ರಾನ್ ರಿವಾಲ್ವ್ ಆಗ್ತಾ ಇದೆ ಅಂತ ತಗೊಳ್ತೀರಾ ನೀವು ನ್ಯೂಕ್ಲಿಯಸ್ ಅರೌಂಡ್ ದಿ ನ್ಯೂಕ್ಲಿಯಸ್, ಅದರ ರೇಡಿಯಸ್ ಎಷ್ಟಿದೆ, ಯಾವ ಆರ್ಬಿಟಲ್ ಅಂತ ಇರ್ಬೋದು, ಏನಂದ್ರೆ ಪ್ರಿನ್ಸಿಪಲ್ ಕ್ವಾಂಟಮ್ ನಂಬರ್ ದಟ್ ರೆಪ್ರೆಸೆಂಟ್ಸ್ 1, 2, 3, 4 ಫಸ್ಟ್ ಆರ್ಬಿಟ್ ಸೆಕೆಂಡ್ ಆರ್ಬಿಟ್ ಆರ್ ಜನರಲ್ ಎಂತ ಆರ್ಬಿಟ್. ಹಿಯರ್ ಆರ್ ಎನ್ ಈಸ್ ಈಕ್ವಲ್ ಟು ದಿ ಎಪ್ಸಿಲಾನ್ ನಾಟ್ ಪರ್ಮಿಟಿವಿಟಿ ಆಫ್ ಫ್ರೀ ಸ್ಪೇಸ್ n ಸ್ಕ್ವೇರ್, ವೇರ್ n ಇಸ್ ದಿ ಪ್ರಿನ್ಸಿಪಲ್ ಕ್ವಾಂಟಮ್ ನಂಬರ್ ದಟ್ ರೆಪ್ರೆಸೆಂಟ್ಸ್ 1, 2, 3, 4 ಸೋ ಆನ್ ವ್ಯಾಲ್ಯೂಸ್. H is nothing but here Planck's constant. M is nothing but mass of the electron. Z is nothing but atomic number or number of protons present inside the nucleus. Pi is always constant. E is nothing but the charge of the electron. This is the general expression for radius. See here, most important expression, and this is useful for next derivation. That is for energy derivation. Here Z is nothing but an atomic number, that value is 1. Z is equal to 1 for hydrogen atom. Already told that in hydrogen atom there is a 1 proton inside the nucleus, therefore Z is equal to 1. Therefore the R value or Rn value is equal to epsilon n square h square whole divided by m into pi e square. This is the expression for radius of an electron orbit in hydrogen atom, because Z is negative here, because Z value is 1. If the electron is revolving in the first orbit, then we get the R1 value. We know that the R1 value is how much? Here epsilon n is constant, n is 1 for first orbit, H is equal to 6.625 into 10 to the power of minus 24 joule second. M is the mass of the electron, that is 9.1 into 10 to the power of minus 31 kg. E is nothing but the charge of the electron, 1.6 into 10 to the power of minus 19 coulomb. After substituting these values, we get the R1 value. That value is how much? It is already discussed in previous class, 0.53 into 10 to the power of minus 10 meters. That is nothing but a 0.53 angstrom. This is the Bohr's radius value. In the last class, we have already defined the definition for Bohr's radius. What is meant by Bohr's radius? Bohr's radius is the radius of the first orbit of an electron in hydrogen atom. R1 is nothing but a Bohr's radius. Electron in hydrogen atom only. ಫಸ್ಟ್ ಆರ್ಬಿಟ್ ಅಲ್ಲಿ ಇದ್ರೆ ಅದರ ರೇಡಿಯಸ್ ನ ಬೋರ್ಸ್ ರೇಡಿಯಸ್ ಅಂತ ಕರಿತೀವಿ. ಅದರ ವ್ಯಾಲ್ಯೂಸ್ ಹಾಗೆ ಇರುತ್ತೆ. ಇದು ನಾನು ಇಂಪ್ರೂವ್ ಮಾಡಿದ್ರೆ ಲಾಸ್ಟ್ ಕ್ಲಾಸ್ ಮತ್ತೆ ಯಾಕೆ ಸರ್ ಇಷ್ಟೇ ನನಗೆ ಮತ್ತೆ ಹೇಳ್ತಾ ಇದ್ರೆ, ಇವತ್ತು ನಾವು ಎನರ್ಜಿ ಎಕ್ಸ್ಪ್ರೆಷನ್ ಡಿರೈವ್ ಮಾಡಬೇಕಾದ್ರೆ ಈ ಜನರಲ್ ಫಾರ್ಮುಲಾನ ಯೂಸ್ ಮಾಡ್ತೀರಾ, ಇನ್ನೊಂದ್ಸತಿ ರೀಕಾಲ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ನೋಡ್ಕೊಳ್ಳಿ ಈ ವ್ಯಾಲ್ಯೂಸ್ ಎಲ್ಲ, ಈ ವ್ಯಾಲ್ಯೂಸ್ ನ ಸಬ್ಸ್ಟಿಟ್ಯೂಟ್ ಮಾಡಲೇಬೇಕಾಗಿರುತ್ತೆ ನೀವು. ಅಂದ್ರೆ ಆರ್ ವ್ಯಾಲ್ಯೂ ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಬೇಕಾಗಿರುತ್ತೆ. ಆರ್ ವ್ಯಾಲ್ಯೂ ಅಂದ್ರೆ ನೀವು ಹೇಗೆ ಬರಬೇಕು, 7 ಟರ್ಮ್ಸ್ epsilon naught n square h square whole divided by m z pi e square. ಇದನ್ನ ಸಬ್ಸ್ಟಿಟ್ಯೂಟ್ ಮಾಡಬೇಕು, ಅವಾಗ ಮಾತ್ರ ಕಂಪ್ಲೀಟ್ ಮಾರ್ಕ್ಸ್ ಸಿಗುತ್ತೆ ನಿಮಗೆ ಎನರ್ಜಿ ಡಿರೈವೇಷನ್ ಅಲ್ಲಿ. ಹಾಗಾಗ್ಬಿಟ್ಟು ನಿಮ್ಗೆ ನೋಡ್ಕೊಳ್ಳಿ ಅಂತ ನಾನು ಹೇಳಿದ್ದೆ. ಇನ್ನೊಂದು ಟೈಮ್ ನೀವು ಅಬ್ಸರ್ವ್ ಮಾಡಿ ನೋಡ್ಕೊಳ್ಳೆ, ಗೊತ್ತಾಗುತ್ತೆ ನಿಮ್ಗೆ ಯಾವ ಟರ್ಮ್ ಇದೆ ಅನ್ನೋದು. ಆಯ್ತಾ? ಈಗ ನಾವು 5 ಮಾರ್ಕ್ಸ್ ಚಾಪ್ಟರ್ ಇನ್ನೊಂದು ಇಂಪಾರ್ಟೆಂಟ್ ಡಿರೈವೇಷನ್ ಇದೆ, ಅದನ್ನ ಡಿರೈವ್ ಮಾಡ್ತಾ ಇದ್ವಿ. ರೈಟ್ ಔಟ್ ದಿ ಹೆಡಿಂಗ್ 5 ಮಾರ್ಕ್ಸ್ ಗೆ ಆಲ್ಟರ್ನೇಟಿವ್ ಏನಾದರೂ ಕೇಳ್ತಾರೆ, ರೇಡಿಯಸ್ ಕೇಳ್ತಾರೆ, ಡಿರೈವೇಷನ್ ಇಲ್ಲಾಂದ್ರೆ ಎನರ್ಜಿ ಡಿರೈವೇಷನ್ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ. ಬರ್ಕೊಳ್ಳಿ, ಎಕ್ಸ್ಪ್ರೆಷನ್ ಫಾರ್
spot. Expression for the energy. Expression for the energy of nth bit. Sorry. Expression for energy of an electron. Electron in nth orbit of hydrogen atom. Expression for energy of an electron in nth orbit. N ಅಂದ್ರೆ ಗೊತ್ತಿದೆ ಪ್ರಿನ್ಸಿಪಲ್ ಆಫ್ ಕ್ವಾಂಟಮ್ ನಂಬರ್. ಯಾವ ಆರ್ಬಿಟಲ್ ಆದ್ರೂ ಎಲೆಕ್ಟ್ರಾನ್ ಇರಲಿ ಅದರಲ್ಲಿ ಎಷ್ಟು ಎನರ್ಜಿ ಇರುತ್ತೆ, ಅದಕ್ಕೆ ಎಷ್ಟು ಎನರ್ಜಿ ಇರುತ್ತೆ ಹೈಡ್ರೋಜನ್ ಆಟಮ್ ಅಲ್ಲಿ ಅಂತ ನೀವು ಕ್ಯಾಲ್ಕುಲೇಟ್ ಮಾಡೋಕ್ಕೆ ಈಗ ಡಿರೈವ್ ಮಾಡೋ ಇಕ್ವೇಶನ್ ಯೂಸ್ ಮಾಡ್ಕೋಬಹುದು. ಇನ್ ಟರ್ಮ್ಸ್ ಆಫ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಹೆಡಿಂಗ್ ಅಲ್ಲಿ, ಇನ್ ಟರ್ಮ್ಸ್ ಆಫ್ ರೇಡಿಯಸ್ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ರೇಡಿಯಸ್ ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡಲೇಬೇಕಾಗಿರುತ್ತೆ. ನೀವು ಜನರಲ್ ಅಲ್ಲಿ ನಿಮಗೆ ಯಾವ ಕ್ವಶನ್ ಪೇಪರ್ ಆದರೂ ಫಾಲೋ ಮಾಡಿ, ಈ ತರ ಕ್ವಶನ್ಸ್ ಇರುತ್ತೆ ಅಲ್ಲಿ. Expression for energy or total energy of an electron in nth orbit of hydrogen atom in terms of radius ಅಂತ ಇರುತ್ತೆ. ಅಂದ್ರೆ ಡಿರೈವ್ ಮಾಡ್ತಾರೆ ಎನರ್ಜಿ ಡಿರೈವೇಶನ್, ಬಟ್ ಅದು ರೇಡಿಯಸ್ ವ್ಯಾಲ್ಯೂ ಬಂದಾಗ ಅದರ ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡ್ತೀರಾ, ರೇಡಿಯಸ್ ಟರ್ಮ್ ಬಂದಾಗ ಅದರ ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡ್ತೀರಿ. ಕಂಪ್ಲೀಟ್ ಆಗಿದ್ದಾರೆ. ಈಗ ಕಾಮನ್ ಆಗಿ ಕನ್ಸಿಡರೇಷನ್ ಲಾಸ್ಟ್ ಡಿರೈವೇಶನ್ ಅಲ್ಲಿ ಏನು ಮಾಡಿದ್ರು ಪ್ರೀವಿಯಸ್ ಡಿರೈವೇಶನ್ ರೇಡಿಯಸ್ ಡಿರೈವೇಶನ್ ಅದನ್ನೇ ಫಾಲೋ ಮಾಡ್ತಾ ಸಾಕಾಗುತ್ತೆ. ಸೇಮ್ ಡಯಾಗ್ರಾಮ್ ನ ನೀವು ಡ್ರಾ ಮಾಡ್ಕೊಳ್ಳಿ. ಈಗ ಮಾಡ್ಕೊಳಕ್ ಆಗಿಲ್ಲ ಅಂದ್ರೆ ನೀವು ನೆಕ್ಸ್ಟ್ ಅಲ್ಲಿ ಫಾಲೋ ಮಾಡಿ ಅಷ್ಟೇ, ಬೇಗ ಆಗಿ ಡ್ರಾ ಮಾಡ್ಕೊಳ್ಳಿ. ಸೇಮ್ ಡಯಾಗ್ರಾಮ್ ಲಾಸ್ಟ್ ನೀವು ರೇಡಿಯಸ್ ಡಿರೈವೇಶನ್ ಅಲ್ಲಿ ಯಾವ ಡಯಾಗ್ರಾಮ್ ಫಾಲೋ ಮಾಡಿದೆಯೋ ಅದನ್ನೇ ನೀವು ಡ್ರಾ ಮಾಡ್ಕೊಟ್ಟೆ ಸಾಕಾಗುತ್ತೆ. ಬೇಗ ಬೇಗ ಗ್ರಾಮರ್ಗಳು, ಸೇಮ್ ಡಯಾಗ್ರಾಮ್ ಪ್ರೀವಿಯಸ್ ಡಿರೈವೇಶನ್ ಅಲ್ಲಿ ಯಾವ ಫಾಲೋ ಮಾಡಿದ್ರು ಡಯಾಗ್ರಾಮ್ ಅದನ್ನೇ ಫಾಲೋ ಮಾಡಿ ಸಾಕು. ನ್ಯೂಕ್ಲಿಯಸ್ ಚಾರ್ಜ್ ಪ್ಲಸ್ ಝಡ್ ಇ, ದ ಡಿಸ್ಟೆನ್ಸ್ ಆಫ್ ದಿ ಎಲೆಕ್ಟ್ರಾನ್ ಫ್ರಮ್ ದಿ ನ್ಯೂಕ್ಲಿಯಸ್ ಈಸ್ ಆರ್, ದಟ್ ಈಸ್ ದಿ ಆರ್ಬಿಟಲ್ ರೇಡಿಯಸ್. ಎಲೆಕ್ಟ್ರಾನ್ ರಿವಾಲ್ವ್ ಆಗ್ತಾ ಇದೆ, ಅದರ ವೆಲಾಸಿಟಿ ವಿ ಇದೆ, ಎಲೆಕ್ಟ್ರಾನ್ ಮಾಸ್ ಎಂ, ಚಾರ್ಜ್ ಇ. ಕಾಮನ್ ಆಗಿ ನೀವು ಏನ್ ಕನ್ಸಿಡರ್ ಮಾಡ್ಕೊಂಡಿದ್ರೋ ಪ್ರೀವಿಯಸ್ ಡಿರೈವೇಶನ್ ಅಲ್ಲಿ ಅದನ್ನೇ ಕಾಮನ್ ಆಗಿ ಬರೀತಾ ಹೋಗ್ಬೋದು. ಬೇಗ ಡಯಾಗ್ರಾಮ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಕನ್ಸಿಡರೇಷನ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡೋದಿಲ್ಲ, ಆಲ್ರೆಡಿ ನಿಮಗೆ ಪ್ರೀವಿಯಸ್ ಡಿರೈವೇಶನ್ ಹೇಳಿರೋದ್ರಿಂದ ಅದನ್ನು ಡಿಕ್ಟೇಟ್ ಮಾಡ್ತಾ ಹೋಗ್ತಾ ಇರ್ತೀನಿ. ನೋಡಿ ಏನ್ ತಗೋಬೇಕು ನೀವು, ಹೈಡ್ರೋಜನ್ ಆಟಮ್ ಇದೆ, ಹೈಡ್ರೋಜನ್ ಆಟಮ್ ಅಲ್ಲಿ ನ್ಯೂಕ್ಲಿಯಸ್ ಚಾರ್ಜ್ ತಗೊಂಡಿದ್ದೀನಿ ಝಡ್ ಇಸ್ ಈಕ್ವಲ್ ಟು 1 ಆಗುತ್ತೆ. ಫೈನಲ್ ಸಬ್ಸ್ಟಿಟ್ಯೂಟ್ ಮಾಡ್ತೀವಿ, ಇ ಅಂದ್ರೆ ಚಾರ್ಜ್ ಆಫ್ ದಿ ಪ್ರೋಟಾನ್, ಆರ್ ರೆಪ್ರೆಸೆಂಟ್ಸ್ ದಿ ಆರ್ಬಿಟಲ್ ರೇಡಿಯಸ್, ಎಂ ಅಂಡ್ ಇ ರೆಪ್ರೆಸೆಂಟ್ಸ್ ದಿ ಮಾಸ್ ಅಂಡ್ ಚಾರ್ಜ್ ಆಫ್ ದಿ ಎಲೆಕ್ಟ್ರಾನ್, ವಿ ಇಸ್ ದಿ ಆರ್ಬಿಟಲ್ ವೆಲಾಸಿಟಿ ಆಫ್ ದಿ ಎಲೆಕ್ಟ್ರಾನ್. ಬೇಗ ಕಂಪ್ಲೀಟ್ ಮಾಡ್ಕೋಬೇಕು ಡಯಾಗ್ರಾಮ್. ಸೇಮ್ ಕನ್ಸಿಡರೇಷನ್ ಡಿಕ್ಟೇಟ್ ಮಾಡ್ತೀನಿ, ಬೇಗ ಬೇಗ ಬರ್ಕೊಳ್ಳಿ. ಏನಿದೆ ಲಾಸ್ಟ್ ಇದರಲ್ಲಿ ಡಿರೈವೇಶನ್ ಅದನ್ನೇ ಬರ್ಕೊಳ್ಳಿ. ಕನ್ಸಿಡರ್ ಆನ್ ಎಲೆಕ್ಟ್ರಾನ್, ಕನ್ಸಿಡರ್ ಆನ್ ಎಲೆಕ್ಟ್ರಾನ್ ರಿವಾಲ್ವ್ ಆಗ್ತಾ ಇದೆ ಯಾವ್ದು ಎಲೆಕ್ಟ್ರಾನ್, ಕನ್ಸಿಡರ್ ಆನ್ ಎಲೆಕ್ಟ್ರಾನ್ ಆಫ್ ಮಾಸ್, ಕನ್ಸಿಡರ್ ಆನ್ ಎಲೆಕ್ಟ್ರಾನ್ ಆಫ್ ಮಾಸ್ ಎಂ, ಕನ್ಸಿಡರ್ ಆನ್ ಎಲೆಕ್ಟ್ರಾನ್ ಆಫ್ ಮಾಸ್ ಎಂ ಅಂಡ್ ಚಾರ್ಜ್, ಕನ್ಸಿಡರ್ ಆನ್ ಎಲೆಕ್ಟ್ರಾನ್ ಆಫ್ ಮಾಸ್ ಎಂ ಅಂಡ್ ಚಾರ್ಜ್ ಮೈನಸ್ ಇ, ಚಾರ್ಜ್ ಮೈನಸ್ ಇ, ಮೈನಸ್ ಇ ಎಷ್ಟು ಚಾರ್ಜ್ ಇದೆ ಎಲೆಕ್ಟ್ರಾನ್ ಗೊತ್ತಿದೆ ನಿಮಗೆ. ಕನ್ಸಿಡರ್ ಆನ್ ಎಲೆಕ್ಟ್ರಾನ್ ಆಫ್ ಮಾಸ್ ಎಂ ಅಂಡ್ ಚಾರ್ಜ್ ಮೈನಸ್ ಇ ರಿವಾಲ್ವಿಂಗ್ ಅರೌಂಡ್ ದಿ ನ್ಯೂಕ್ಲಿಯಸ್, ರಿವಾಲ್ವಿಂಗ್ ಅರೌಂಡ್ ದಿ ನ್ಯೂಕ್ಲಿಯಸ್. ನ್ಯೂಕ್ಲಿಯಸ್ ಅಂತ ಏನಾಗ್ತದೆ, ರಿವಾಲ್ವ್ ಆಗ್ತಾ ಇದೆ. ರಿವಾಲ್ವಿಂಗ್ ಅರೌಂಡ್ ದಿ ನ್ಯೂಕ್ಲಿಯಸ್ ಆಫ್ ಚಾರ್ಜ್, ಯಾವ್ದು ಚಾರ್ಜ್ ಹೇಳ್ತಾರೆ ಈಗ, ನ್ಯೂಕ್ಲಿಯಸ್ ಚಾರ್ಜ್ ಎಷ್ಟಿರುತ್ತೆ ಪ್ಲಸ್ ಝಡ್ ಇ. ಕನ್ಸಿಡರ್ ಆನ್ ಎಲೆಕ್ಟ್ರಾನ್ ಆಫ್ ಮಾಸ್ ಎಂ, ಚಾರ್ಜ್ ಮೈನಸ್ ಇ,
revolving around the nucleus of charge Ze or plus Ze with orbital velocity. Neat again, notes one points of the with orbital velocity v. With orbital velocity v. Clear aagidwa electron enagtade revolve aagtade around the nucleus eshtu orbital velocity ide generally v eshtu yavu orbital ide adu v eshtu velocity alli revolve aagtade anta heltaru full stop write the next line let r v t yena radu kodidire r v t orbital radius orbital radius of an electron ye revolve aagta ide alwa adra orbital radius adu yav orbital idiyo allinda center of the nucleus iru distance antu helthivu antu r v orbital radius of an electron clear aagidwa ki note changes in the conservation as it is barkolu nagide टोटल एनर्जी ऑफ द इलेक्ट्रॉन इन ए पर्टिकुलर आर्बिट एग्जांपल यावो एंटाकिदले इलेक्ट्रॉन रिवॉल्व ಆಗ್ತದೆ ಅದಕ್ಕೆ ಯಾವ ಎನರ್ಜಿ ಇರುತ್ತೆ ಎಷ್ಟು ಇರುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಂತೀವಿ ಅಷ್ಟೇ ಫಸ್ಟ್ ನಾವು ಹೇಳೋ ಕಾನ್ಸೆಪ್ಟ್ ಅನ್ನು ಕರೆಕ್ಟ್ ಆಗಿ ಕೇಳ್ಕೊಳ್ಳಿ ಇನ್ ಎನಿ ಸ್ಟೇಬಲ್ ಆರ್ಬಿಟ್ ಇಫ್ ಅನ್ ಎಲೆಕ್ಟ್ರಾನ್ ಇಸ್ ರಿವಾಲ್ವಿಂಗ್ ಇನ್ ಎನಿ ಸ್ಟೇಬಲ್ ಆರ್ಬಿಟ್ ಇಟ್ ಹ್ಯಾಸ್ ಬೋತ್ ಕೈನೆಟಿಕ್ ಎನರ್ಜಿ ಅಂಡ್ ಪೊಟೆನ್ಷಿಯಲ್ ಎನರ್ಜಿ ಒಂದು ಎಲೆಕ್ಟ್ರಾನ್ ಯಾವಾಗಲೂ ಒಂದು ಆರ್ಬಿಟ್ನಲ್ಲಿ ಅದು ಸ್ಟೇಬಲ್ ಆರ್ಬಿಟ್ ಅಂತ ಇರುತ್ತೆ ಅದಕ್ಕೆ ಯಾವಾಗ n is equal to 4, n is equal to 5, n is equal to 1 ಯಾವುದೋ ಒಂದು ಆರ್ಬಿಟ್ ರಿವಾಲ್ವ್ ಆಗ್ತಾ ಇದೆ ಅದಕ್ಕೆ ಯಾವ ಎನರ್ಜಿ ಇರುತ್ತೆ ಸರ್ ಅಂದ್ರೆ ಇಟ್ ಹ್ಯಾಸ್ ಬೋತ್ ಕೈನೆಟಿಕ್ ಅಂಡ್ ಪೊಟೆನ್ಷಿಯಲ್ ಎನರ್ಜಿ ಕ್ಲಿಯರ್ ಆಯ್ತು ನಾನು ಹೇಳಿದ್ದು ಕೈನೆಟಿಕ್ ಎನರ್ಜಿ ಯಾಕೆ ಬರುತ್ತೆ ಪೊಟೆನ್ಷಿಯಲ್ ಎನರ್ಜಿ ಯಾಕೆ ಬರುತ್ತೆ ಅನ್ನೋದು ನೋಡ್ಕೊಳ್ಳಿ ದ ಎಲೆಕ್ಟ್ರಾನ್ ಪೋಸಸ್ ಕೈನೆಟಿಕ್ ಎನರ್ಜಿ ಡ್ಯೂ ಟು ಇಟ್ಸ್ ಆರ್ಬಿಟಲ್ ಮೋಷನ್ ಎಲೆಕ್ಟ್ರಾನ್ ಗೆ ಎರಡು ಎನರ್ಜಿ ಇರುತ್ತೆ ಕೈನೆಟಿಕ್ ಪೊಟೆನ್ಷಿಯಲ್ ಎನರ್ಜಿ ಕೈನೆಟಿಕ್ ಎನರ್ಜಿ ಯಾಕೆ ಬರುತ್ತೆ ಅಂದ್ರೆ ಎಲೆಕ್ಟ್ರಾನ್ ಏನಾಗ್ತದೆ ಸುಮ್ಮನೆ ಇಲ್ಲ ಏನಾಗ್ತದೆ ಇಟ್ ರಿವಾಲ್ವಿಂಗ್ ಅರೌಂಡ್ ದಿ ನ್ಯೂಕ್ಲಿಯಸ್ ಹಾಗಾಗಿದ್ರು ಎಲೆಕ್ಟ್ರಾನ್ ಪೋಸಸ್ ಇಟ್ಸ್ ಕೈನೆಟಿಕ್ ಎನರ್ಜಿ ಡ್ಯೂ ಟು ದಿ ಆರ್ಬಿಟಲ್ ಮೋಷನ್ ಅದಕ್ಕೆ ಆರ್ಬಿಟಲ್ ಮೋಷನ್ ಇರೋದ್ರಿಂದ ಅದಕ್ಕೆ ಕೈನೆಟಿಕ್ ಎನರ್ಜಿ ಬರುತ್ತೆ ಅಂತ ಹೇಳ್ತಾ ಇದೀನಿ ಅಷ್ಟೇ ಮತ್ತೆ ಪೊಟೆನ್ಷಿಯಲ್ ಎನರ್ಜಿ ಯಾಕೆ ಬರುತ್ತೆ ಸರ್ ಅಂದ್ರೆ ನಿಮಗೆ ಪ್ರೀವಿಯಸ್ ಚಾಪ್ಟರ್ಸ್ ಅಲ್ಲಿ ಅಂದ್ರೆ ಎಲೆಕ್ಟ್ರೋಸ್ಟಾಟಿಕ್ಸ್ ಅಲ್ಲಿ ಹೇಳ್ತೀವಿ ಯಾವುದೇ ಒಂದು ಚಾರ್ಜ್ ಇದೆ ಎಕ್ಸಾಂಪಲ್ ಒಂದು ಚಾರ್ಜ್ ಇದೆ ಅಂತ ತಗೊಳ್ಳೋಣ ಇದನ್ನ ಕ್ಯೂ ಅಂತ ಕನ್ಸಿಡರ್ ಮಾಡ್ತಾ ಇದ್ದೀವಿ ವೇರ್ ಕ್ಯೂ ಇಸ್ ದಿ ಒನ್ ಆಫ್ ದಿ ಚಾರ್ಜ್ ಆ ಚಾರ್ಜ್ ಇಂದ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಅಂದ್ರೆ ಯಾವ ಒಂದು ಡಿಸ್ಟೆನ್ಸ್ ಅಲ್ಲಿ ಇನ್ನೊಂದು ಚಾರ್ಜ್ ಇದೆ ಅಂದ್ರೆ ಎಕ್ಸಾಂಪಲ್ ಇದನ್ನ ಕ್ಯೂ ಒನ್ ಅಂತ ತಗೊಂತೀನಿ ಇದನ್ನ ಕ್ಯೂ ಟೂ ಅಂತ ಅದೇ ಜನ ಇಲ್ಲಿ ಯಾವ ಒಂದು ಪಾಯಿಂಟ್ ಕನ್ಸಿಡರ್ ಮಾಡ್ತೀವಿ ಕನ್ಫ್ಯೂಸ್ ಆಗುತ್ತೆ ಪಾಯಿಂಟ್ ಪಿ ತಗೊಂಡು ಕನ್ಸಿಡರ್ ಎ ಪಾಯಿಂಟ್ ಪಿ ವಿಚ್ ಇಸ್ ಅಟ್ ಎ ಡಿಸ್ಟೆನ್ಸ್ ಸಮ್ ಡಿಸ್ಟೆನ್ಸ್ ಆರ್ ಫ್ರಮ್ ದಿ ಒನ್ ಆಫ್ ದಿ ಚಾರ್ಜ್ ದೆನ್ ದೇರ್ ಮಸ್ಟ್ ಬಿ ಸಮ್ ಪೊಟೆನ್ಷಿಯಲ್ ನೀವು ಒಂದು ಚಾರ್ಜ್ ಇಂದ ಸರ್ಟೈನ್ ಡಿಸ್ಟೆನ್ಸ್ ಅಲ್ಲಿ ಅಂದ್ರೆ ಯಾವ್ದೋ ಒಂದು ಡಿಸ್ಟೆನ್ಸ್ ಅಲ್ಲಿ ಒಂದು ಪಾಯಿಂಟ್ ಕನ್ಸಿಡರ್ ಮಾಡಿದ್ರೆ ಆ ಪಾಯಿಂಟ್ ಅಲ್ಲಿ ಏನಿರುತ್ತೆ ಅಂದ್ರೆ ಆ ಚಾರ್ಜ್ ಇಂದ ಪೊಟೆನ್ಶಿಯಲ್ ಇರುತ್ತೆ ಅರ್ಥ ಆಗ್ತಿಲ್ಲ ಎಷ್ಟಿರುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ತೀರಾ ಅಂತ ಗೊತ್ತಾಗುತ್ತೆ ನಿಮಗೆ ಇದರ ಆಗಿಲ್ಲ ಚಾರ್ಜ್ ಸರ್ ನಾನು ಹೇಳ್ತೇನೆ ಪೊಟೆನ್ಶಿಯಲ್ ಡ್ಯೂ ಟು ದಿ ಚಾರ್ಜ್ ಕ್ಯೂ ಅಟ್ ಎ ಡಿಸ್ಟೆನ್ಸ್ ಆರ್ ಈಸ್ ನಥಿಂಗ್ ಬಟ್ ಹಿಯರ್ ಇಸ್ ಈಕ್ವಲ್ ಟು ದಿ 1 ಬೈ 4 ಪೈ ಎಪ್ಸಿಲಾನ್ ನಾಟ್ ಇದು ಆಗಿಲ್ಲ ಎಲೆಕ್ಟ್ರೋಸ್ಟಾಟಿಕ್ಸ್ ಅಲ್ಲಿ ಬರುತ್ತೆ 1 ಬೈ 4 ಪೈ ಎಪ್ಸಿಲಾನ್ ನಾಟ್ ಚಾರ್ಜ್ ಎಷ್ಟಿದೆ ಅಂತ ತಗೊಂಡಿರೋದು ಕ್ಯೂ ಇದೆ ಎಷ್ಟು ಡಿಸ್ಟೆನ್ಸ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾ ಇದೀಯಾ ಆರಷ್ಟು ಡಿಸ್ಟೆನ್ಸ್ ಅಲ್ಲಿ ಅಂದ್ರೆ ನೀವು ಇಷ್ಟು ತಗೋಬೇಕು 1 ಬೈ 4 ಪೈ ಎಪ್ಸಿಲಾನ್ ನಾಟ್ ಇಂಟು ಯಾವ ಚಾರ್ಜ್ ಇಂದ ಪೊಟೆನ್ಶಿಯಲ್ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ಬೈ ಎಷ್ಟು ಡಿಸ್ಟೆನ್ಸ್ ಅಲ್ಲಿ ಆಗ್ತಾ ಇದೆ ಅಂತ ತಗೊಂತೀರಾ ಹೆಂಗೆ ಕೂಲಂಬ್ಸ್ ನ ಹೇಳ್ತೀರಾ ಫೋರ್ಸ್ ಕ್ಯಾಲ್ಕುಲೇಟ್ ಮಾಡ್ತೀರಾ ಚಾರ್ಜಸ್ ಮತ್ತೆ ಹಿಂಗೆ 1 ಬೈ 4 ಪೈ ಎಪ್ಸಿಲಾನ್ ನಾಟ್ ಕ್ಯೂ 1 ಟು ಕ್ಯೂ ಬೈ ಆರ್ ಸ್ಕ್ವೇರ್ ಅಂತ ಅದೇ ತರ ಪೊಟೆನ್ಶಿಯಲ್ ಹೇಳ್ತಾ ಇದೆ ಅರ್ಥ ಆಗ್ತಿಲ್ವಾ ನಿಮ್ಗೆ ಹಾಗಿಲ್ಲ ಆಗಂತೆ ಹೇಳ್ತಾ ಇದೆ ಇಲ್ಲಿ ನಾನು ಹೇಳ್ತಾ ಹೇಳ್ತೀನಿ ಅಂದ್ರೆ ಎಲೆಕ್ಟ್ರಾನ್ ಗೆ ಕೈನೆಟಿಕ್ ಎನರ್ಜಿ ಆರ್ಬಿಟಲ್ ಮೋಷನ್ ಇಂದ ಬರುತ್ತೆ ಹೇಳಿದೀನಿ ಅದು ಪೊಟೆನ್ಶಿಯಲ್ ಎನರ್ಜಿ ಇರುತ್ತೆ ರಿವಾಲ್ವ್ ಆಗ್ಬೇಕಾದ್ರೆ ಎಲೆಕ್ಟ್ರಾನ್ ಯಾಕೆ ಬರುತ್ತೆ ಅಂತ ಥಿಂಕ್ ಮಾಡಿ ನೋಡೋಣ ಎಲೆಕ್ಟ್ರಾನ್ ಏನ್ ರಿವಾಲ್ವ್ ಆಗ್ತದೆ ಅರೌಂಡ್ ದಿ ನ್ಯೂಕ್ಲಿಯಸ್ ನ್ಯೂಕ್ಲಿಯಸ್ ಏನಿದೆ ಚಾರ್ಜ್ ಇದೆ ಎಷ್ಟಿದೆ ಅಲ್ಲಿ ಕ್ಯೂ ಅಷ್ಟು ಚಾರ್ಜ್ ಇತ್ತು ಇಲ್ಲಿ ಕ್ಯೂ ಅಷ್ಟಿಲ್ಲ ಎಷ್ಟಿದೆ ಝಡಿ ಝಡಿ ಅಷ್ಟು ಚಾರ್ಜ್ ಇದೆ ಎಷ್ಟು ಡಿಸ್ಟೆನ್ಸ್ ಅಲ್ಲಿ ಇದೆ ಎಲೆಕ್ಟ್ರಾನ್ ಆರ್ ಡಿಸ್ಟೆನ್ಸ್ ಅಲ್ಲಿ ನಾನು ಪಿ ಅನ್ನು ತಗೊಂಡಿದ್ದೀನಲ್ಲ ಅಲ್ಲಿ ಏನಿದೆ ಅಂತ ಹೇಳ್ತಾ
ಎಲೆಕ್ಟ್ರಾನ್ ಇದೆ ಅಂತ ತಗೊಂತಾರೆ. ಅದರ ಮೇಲೆ ಅರ್ಥ ಆಗ್ತಿಲ್ವಾ? ಪೊಟೆನ್ಶಿಯಲ್ ಎನರ್ಜಿ ಎಷ್ಟಿದೆ, ಅದ್ರ ಪೊಟೆನ್ಶಿಯಲ್ ಎಷ್ಟಿದೆ ಅದರಿಂದ ಅನ್ನೋದನ್ನು ತಗೊಂತ ಇದೀನಿ. ಹಾಗಾಗಿ ನಾನು ಏನ್ ತಗೋಬೇಕು ಈಗ? ಪೊಟೆನ್ಶಿಯಲ್ ಯಾವ್ದ್ರಿಂದ ಬರ್ತಾ ಇದೆ? ಡ್ಯೂ ಟು ದಿ ನ್ಯೂಕ್ಲಿಯಸ್. ನೋಡ್ಕೊಳ್ಳಿ, ಎಲೆಕ್ಟ್ರಾನ್ ಗೆ ಕೈನೆಟಿಕ್ ಎನರ್ಜಿ ಯಾಕೆ ಬರುತ್ತೆ ಅಂದ್ರೆ ಅದು ಆರ್ಬಿಟಲ್ ಮೋಷನ್ ಇಂದ ಬರುತ್ತೆ. ಅದೇ ಎಲೆಕ್ಟ್ರಾನ್ ಗೆ ಪೊಟೆನ್ಶಿಯಲ್ ಎನರ್ಜಿ ಯಾಕೆ ಇರುತ್ತೆ ಅಂದ್ರೆ ಡ್ಯೂ ಟು ದಿ ನ್ಯೂಕ್ಲಿಯಸ್, ಚಾರ್ಜ್ ಆಫ್ ದಿ ನ್ಯೂಕ್ಲಿಯಸ್. ನ್ಯೂಕ್ಲಿಯಸ್ ಗೆ ಚಾರ್ಜ್ ಇರೋದ್ರಿಂದ ಎಲೆಕ್ಟ್ರಾನ್ ಮೇಲೆ ಪೊಟೆನ್ಶಿಯಲ್ ಎನರ್ಜಿ ಎಕ್ಸ್ಪೀರಿಯನ್ಸ್ ಆಗ್ತಾ ಇರುತ್ತೆ. ಎಲೆಕ್ಟ್ರಾನ್ ರಿವಾಲ್ವ್ ಆಗೋದ್ರಿಂದ ಕೈನೆಟಿಕ್ ಎನರ್ಜಿ ಬರುತ್ತೆ. ಇದು ಯಾವ ಸುತ್ತ ಸುತ್ತ ಇದೆ ಈಗ? ನ್ಯೂಕ್ಲಿಯಸ್. ಆ ನ್ಯೂಕ್ಲಿಯಸ್ ಏನಿದೆ? ಚಾರ್ಜ್ ಇದೆ. ಚಾರ್ಜ್ ಇರೋದ್ರಿಂದ ಏನ್ ಬರುತ್ತೆ ಅದಕ್ಕೆ? ಪೊಟೆನ್ಶಿಯಲ್ ಎನರ್ಜಿ. ಎಕ್ಸಾಂಪಲ್ ಇಲ್ಲೇ ಇದೆ, ಚಾರ್ಜ್ ಇದೆ. ಆ ಸರ್ಟೈನ್ ಡಿಸ್ಟೆನ್ಸ್ ಅಲ್ಲಿ ಯಾವ್ದೋ ಒಂದು ಪಾರ್ಟಿಕಲ್ ತಗೊಂಡಾಗ ಮೇಲೆ ಎಷ್ಟು ಪೊಟೆನ್ಶಿಯಲ್ ಇರುತ್ತೆ? ಏನ್ ಮಾಡ್ತೀರಾ? 1/4πε0. ಯಾವ ಚಾರ್ಜ್ ಇಲ್ಲ, ಪೊಟೆನ್ಶಿಯಲ್ ಬರ್ತದೆ ಅದು ಬರ್ಕೊಳ್ಳಿ. ಡಿವೈಡೆಡ್ ಬೈ ಡಿಸ್ಟೆನ್ಸ್ ಎಷ್ಟಿದೆ ಅಷ್ಟು ಬರ್ಕೊಳ್ಳಿ. ಇದನ್ನೇ ಚೇಂಜಸ್ ಇಲ್ಲಿ ಮಾಡ್ಬೋದು. ನೆಕ್ಸ್ಟ್ ಏನಂತ ಮಾಡ್ತೀರಾ? ಪೊಟೆನ್ಶಿಯಲ್ ಬೇಕು ಅಂದ್ರೆ ಚಾರ್ಜ್ ಯಾವ್ದಿಂದ ಬರ್ತಾ ಇದೆ? ನ್ಯೂಕ್ಲಿಯಸ್. ನ್ಯೂಕ್ಲಿಯಸ್ ಚಾರ್ಜ್ ಎಷ್ಟಾಗುತ್ತೆ? ಸರಿ, ಡಿಸ್ಟೆನ್ಸ್ ಎಷ್ಟಾಗುತ್ತೆ? ಯಾಕಂದ್ರೆ ಸೆಂಟರ್ ಆಫ್ ದಿ ನ್ಯೂಕ್ಲಿಯಸ್ ಇಂದ ಎಲೆಕ್ಟ್ರಾನ್ ಆರ್ಬಿಟ್ ಇರೋ ಡಿಸ್ಟೆನ್ಸ್ ಆರ್ ಅಂತ ತಗೋತೀವಿ. ಈ ಕಾನ್ಸೆಪ್ಟ್ ನೋಟ್ ಏನಿದೆ ಕ್ಲಿಯರ್ ಮಾಡ್ಬೋದು. ನೀವು ಇಷ್ಟು ಈಗ ಸೇವ್ ಮಾಡ್ಬೇಕು ಮೈಂಡ್ ಅಲ್ಲಿ. ಏನು ಟೋಟಲ್ ಎನರ್ಜಿ ಅಂದ್ರೆ ಯಾವ್ಯಾವ್ದಿಲ್ಲಿ ಅಂತ ಗೊತ್ತಾಗ್ಬೇಕು ನಿಮ್ಗೆ. ಎಲೆಕ್ಟ್ರಾನ್ ಯಾವ್ಯಾವ ಎನರ್ಜಿ ಇರುತ್ತೆ? ಪೊಟೆನ್ಶಿಯಲ್ ಎನರ್ಜಿ ಇರುತ್ತೆ, ಕೈನೆಟಿಕ್ ಎನರ್ಜಿ ಇರುತ್ತೆ. ಪೊಟೆನ್ಶಿಯಲ್ ಎನರ್ಜಿ ಬರೋದಕ್ಕೆ ರೀಸನ್ ಏನು, ಕೈನೆಟಿಕ್ ಎನರ್ಜಿ ಬರೋದಕ್ಕೆ ರೀಸನ್ ಏನು ಅಂತ ಹೇಳಿದೀನಿ. ಈಗ ಇನ್ನೊಂದು ಟೈಮ್ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಹೇಳ್ತೀನಿ. ಅಲ್ಲಿ ನೀವು ಕ್ಯಾಲ್ಕುಲೇಟ್ ಮಾಡ್ತಾ ಇರೋದು ಟೋಟಲ್ ಎನರ್ಜಿ ಆಫ್ ದಿ ಎಲೆಕ್ಟ್ರಾನ್ ಎಷ್ಟು ರಿವಾಲ್ವ್ ಆಗಬೇಕಾದ್ರೆ ಅಂತ ಅದ್ರ ಎಕ್ಸ್ಪ್ರೆಷನ್ ಡಿರೈವ್ ಮಾಡ್ತಾ ಇದ್ದೀವಿ. ಈ ಕನ್ಸಿಡರೇಷನ್ ಆಗಿದೆ, ಡಯಾಗ್ರಾಮ್ ಆಗಿದೆ. ನೆಕ್ಸ್ಟ್ ಬರ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಅಲ್ಲಿ ದಿ ಟೋಟಲ್ ಎನರ್ಜಿ ಆಫ್ ಆನ್ ಎಲೆಕ್ಟ್ರಾನ್ ಇನ್ ಎನಿ ಆರ್ಬಿಟ್ ಈಸ್ ದಿ ಟೋಟಲ್ ಎನರ್ಜಿ ಆಫ್ ಎನ್ ಎಲೆಕ್ಟ್ರಾನ್ ಇನ್ ಎನಿ ಆರ್ಬಿಟ್. ಯಾವುದೇ ಒಂದು ಆರ್ಬಿಟ್ ಅಲ್ಲಿ ಎನರ್ಜಿ ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ಈಸ್ ಈಕ್ವಲ್ ಟು ನೆಕ್ಸ್ಟ್ ಬರ್ಕೊತಾ ಇಲ್ಲ. ಕೈನೆಟಿಕ್ ಎನರ್ಜಿ ಟೋಟಲ್ ಎನರ್ಜಿ ಇಂದ ರೆಪ್ರೆಸೆಂಟ್ ಮಾಡ್ತಾ ಇದೀನಿ. ಇಸ್ ಈಕ್ವಲ್ ಟು ದಿ ಕೈನೆಟಿಕ್ ಎನರ್ಜಿ ಪ್ಲಸ್ ಪೊಟೆನ್ಶಿಯಲ್ ಎನರ್ಜಿ. ಈಕ್ವೇಶನ್ ನಂಬರ್ 1 ಅಂದ್ರೆ ಎಲೆಕ್ಟ್ರಾನ್ ರಿವಾಲ್ವ್ ಆಗ್ತಾ ಇದ್ರೆ ಟೋಟಲ್ ಎನರ್ಜಿ ಬೇಕು ಅಂದಾಗ ಏನ್ ಮಾಡ್ತೀವಿ? ಪೊಟೆನ್ಶಿಯಲ್ ಅಂಡ್ ಕೈನೆಟಿಕ್ ಎನರ್ಜಿನ ಸಮೇಷನ್ ಮಾಡ್ಬೇಕು, ಅಂದ್ರೆ ಆಡ್ ಮಾಡ್ಬೇಕು. ಆಡ್ ಮಾಡ್ಬೇಕು ಅಂದ್ರೆ ಫಸ್ಟ್ ನಿಮ್ಗೆ ಗೊತ್ತಿರ್ಬೇಕಲ್ಲ ಪೊಟೆನ್ಶಿಯಲ್ ಎನರ್ಜಿ ಎಷ್ಟು, ಕೈನೆಟಿಕ್ ಎನರ್ಜಿ ಎಷ್ಟು ಅಂತ. ಅದು ಮುಂದೆ ರೀಸಲ್ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ 80% ಆಫ್ ದಿ ಡೆರಿವೇಷನ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಸಬ್ಸ್ಟಿಟ್ಯೂಟ್ ಮಾಡ್ತೀರಾ, ಆರ್ ವ್ಯಾಲ್ಯೂ ಗೊತ್ತಿದೆ ನಿಮ್ಗೆ ಪ್ರೀವಿಯಸ್ ಈಕ್ವೇಶನ್ ಅಲ್ಲಿ, ಆ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ 100% ಡೆರಿವೇಷನ್ ಕಂಪ್ಲೀಟ್ ಆಗುತ್ತೆ. ಅಲ್ಲಿಗೆ ನೀವು ಎನರ್ಜಿ ಕ್ಯಾಲ್ಕುಲೇಟ್ ಮಾಡ್ತಾ ಇಲ್ಲ, ನಿಮ್ಗೆ ಕಾನ್ಸೆಪ್ಟ್ ಅರ್ಥ ಆಗಿರೋದು ಫಸ್ಟ್. ಟೋಟಲ್ ಎನರ್ಜಿ ಅಂದ್ರೆ ಯಾವ್ಯಾವ್ದಾಗಿರುತ್ತೆ? ಕೈನೆಟಿಕ್ ಮತ್ತೆ ಪೊಟೆನ್ಶಿಯಲ್. ಕೈನೆಟಿಕ್ ಎನರ್ಜಿ ಯಾಕೆ ಬರುತ್ತೆ ಇನ್ನೊಂದ್ಸತಿ ನೋಡೋಣ. ಎಲೆಕ್ಟ್ರಾನ್ ರಿವಾಲ್ವ್ ಆಗ್ತಾರದ್ರಿಂದ ಕೈನೆಟಿಕ್ ಎನರ್ಜಿ ಬರುತ್ತೆ. ಪೊಟೆನ್ಶಿಯಲ್ ಎನರ್ಜಿ ಯಾಕೆ ಬರುತ್ತೆ? ದಟ್ ಈಸ್ ಡ್ಯೂ ಟು ದಿ ಚಾರ್ಜ್ ಆಫ್ ದಿ ನ್ಯೂಕ್ಲಿಯಸ್. ಎಲ್ಲಿದೆ ಎಲೆಕ್ಟ್ರಾನ್? ನ್ಯೂಕ್ಲಿಯಸ್ ಸುತ್ತ ರಿವಾಲ್ವ್ ಆಗ್ತಾ ಇದೆ. ನ್ಯೂಕ್ಲಿಯಸ್ ಏನಿದೆ? ಚಾರ್ಜ್ ಇದೆ. ಹಂಗಾಗ್ಬಿಟ್ಟು ಪೊಟೆನ್ಶಿಯಲ್ ಎನರ್ಜಿ ಎಲೆಕ್ಟ್ರಾನ್ ಇರುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಟೈಮ್ ಬರ್ಕೊಳ್ಳಿ ಮತ್ತೆ ನೋಡೋಣ. ಏನೇನು ಫೈಂಡ್ ಔಟ್ ಮಾಡ್ಕೊಳ್ಳೋಣ ನಾವು? ಕೈನೆಟಿಕ್ ಎನರ್ಜಿನ ಫೈಂಡ್ ಔಟ್ ಮಾಡ್ಕೊಳ್ಳೋಣ, ಪೊಟೆನ್ಶಿಯಲ್ ಎನರ್ಜಿನ ಫೈಂಡ್ ಔಟ್ ಮಾಡ್ಕೊಳ್ಳೋಣ. ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಟೋಟಲ್ ಎನರ್ಜಿ ಸಿಗುತ್ತೆ. ನೆಕ್ಸ್ಟ್ ಟೈಮ್ ಬರ್ಕೊಳ್ಳಿ. ದಿ ನೆಸೆಸರಿ ಸೆಂಟ್ರಿಫ್ಯೂಗಲ್ ಫೋರ್ಸ್ ಈಸ್ ಪ್ರೊವೈಡೆಡ್ ಬೈ, ಇದು ನಿಮ್ಗೆ ಗೊತ್ತಿರೋ ಕಾನ್ಸೆಪ್ಟ್, ಆಲ್ರೆಡಿ ಲಾಸ್ಟ್ ಕ್ಲಾಸ್ ಆಗಿದೆ. ಇನ್ನೊಂದು ಟೈಮ್ ಹೇಳ್ತಿದ್ದೆ, ದ ನೆಸೆಸರಿ ಸೆಂಟ್ರಿಫ್ಯೂಗಲ್ ಫೋರ್ಸ್ ಈಸ್ ಪ್ರೊವೈಡೆಡ್ ಬೈ ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಬಿಟ್ವೀನ್ ನ್ಯೂಕ್ಲಿಯಸ್ ಅಂಡ್ ಎಲೆಕ್ಟ್ರಾನ್. ಆಲ್ರೆಡಿ ಲಾಸ್ಟ್ ಡೆರಿವೇಷನ್ ಅಲ್ಲಿ ಈ ಕಾನ್ಸೆಪ್ಟ್ ಯೂಸ್ ಮಾಡ್ಕೊಂಡಿದ್ದೀರಾ. ಏನದು? ಚಾರ್ಜಸ್ ಇದೆ. ಯಾವ ಚಾರ್ಜಸ್ ಇದೆ? ನ್ಯೂಕ್ಲಿಯಸ್ ಇದೆ, ಅದು ಚಾರ್ಜ್ ಪ್ಲಸ್ ಆಗಿದೆ. ಎಲೆಕ್ಟ್ರಾನ್ ಚಾರ್ಜ್ ಮೈನಸ್ ಇದೆ. ಇವೆರಡು ಆಪೋಸಿಟ್ ಚಾರ್ಜಸ್ ಆಗಿರೋದ್ರಿಂದ ಅಲ್ಲಿ ಅಟ್ರಾಕ್ಟಿವ್ ಫೋರ್ಸ್ ಇರುತ್ತೆ. ಆ ಅಟ್ರಾಕ್ಟಿವ್ ಫೋರ್ಸ್ ಇರೋದ್ರಿಂದ ನಮ್ಗೆ ಏನಿದೆ?
centripetal force ಇದೆ ಅಂದ್ರೆ ಎಲೆಕ್ಟ್ರಾನ್ ರಿವಾಲ್ವ್ ಆಗಬೇಕು ಅಂದ್ರೆ ಅದರಲ್ಲಿ ಆಗುತ್ತೆ ಸೆಂಟ್ರಿಪೆಟಲ್ ಫೋರ್ಸ್ ಇರಬೇಕು ಗೊತ್ತಿದೆ ನಿಮಗೆ ಯಾವುದೇ ಒಂದು ಪಾರ್ಟಿಕಲ್ ಸರ್ಕ್ಯುಲರ್ ಆರ್ಬಿಟಲ್ ರಿವಾಲ್ವ್ ಆಗಬೇಕಾದ್ರೆ ದೇರ್ ಮಸ್ಟ್ ಬಿ ಎ ಸೆಂಟ್ರಿಪೆಟಲ್ ಫೋರ್ಸ್ ದಟ್ ಇಸ್ ಟುವರ್ಡ್ ದಿ ಸೆಂಟರ್ ಆರ್ ಟುವರ್ಡ್ಸ್ ದಿ ನ್ಯೂಕ್ಲಿಯಸ್ ಇರುತ್ತೆ ಸೆಂಟ್ರಿಪೆಟಲ್ ಫೋರ್ಸ್ ಅದು ಬರೋದ ಕಾರಣ ಏನು ರೀಸನ್ ಏನು ಅಂದ್ರೆ ಇಲ್ಲಿ ಅಟ್ರಾಕ್ಟಿವ್ ಫೋರ್ಸ್ ಇದೆ ಚಾರ್ಜಸ್ ಮಧ್ಯೆ ಯಾವ ಚಾರ್ಜ್ ಇದೆ ಒಂದು ನ್ಯೂಕ್ಲಿಯಸ್ ಪಾಸಿಟಿವ್ ಚಾರ್ಜ್ ಇದೆ ಇನ್ನೊಂದು ಎಲೆಕ್ಟ್ರಾನ್ ನೆಗೆಟಿವ್ ಚಾರ್ಜ್ ಇದೆ ಅದನ್ನ ತಗೊಳ್ತಾರೆ ಅಂದ್ರೆ ಏನು ಇರುತ್ತಾ ಗೊತ್ತಿದೆ ನಿಮಗೆ ದಟ್ ಈಸ್ ಸೆಂಟ್ರಿಪೆಟಲ್ ಫೋರ್ಸ್ ಈಸ್ ಈಕ್ವಲ್ ಟು ದಿ ಎಲೆಕ್ಟ್ರೋಸ್ಟಾಟಿಕ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಎಫ್ ಸಿ ಈಸ್ ಈಕ್ವಲ್ ಟು ಎಫ್ ಇ ಸೆಂಟ್ರಿಪೆಟಲ್ ಫೋರ್ಸ್ ಅಂದ್ರೆ ಗೊತ್ತಿದೆ ನಿಮಗೆ ಎಂ ವಿ ಸ್ಕ್ವೇರ್ ಹೋಲ್ ಡಿವೈಡೆಡ್ ಬೈ ಆರ್ ಎಂ ವಿ ಸ್ಕ್ವೇರ್ ಬೈ ಆರ್ ದಟ್ ಈಸ್ ಈಕ್ವಲ್ ಟು ದಿ ಕೂಲಂಬ್ಸ್ ಲಾ ಅಪ್ಲೈ ಮಾಡಿ ನಾವು ಎಲೆಕ್ಟ್ರೋಸ್ಟಾಟಿಕ್ ಫೋರ್ಸ್ ಫೈಂಡ್ ಔಟ್ ಮಾಡಬಹುದು ಹೇಗೆ ಎಲೆಕ್ಟ್ರಿಕ್ ಫೋರ್ಸ್ ಅಂದ್ರೆ 1 by 4 pi epsilon naught q1 q1 ಅಂದ್ರೆ ಯಾವುದು ಚಾರ್ಜ್ ಆಫ್ ದಿ ನ್ಯೂಕ್ಲಿಯಸ್ ಅಂತ ತಗೊಳ್ಳೋಣ q2 ಅಂದ್ರೆ ಯಾವುದು ಚಾರ್ಜ್ ಆಫ್ ದಿ ಎಲೆಕ್ಟ್ರಾನ್ ಬಟ್ ಹೇಳಿದ್ವಿ ಎಲೆಕ್ಟ್ರಾನ್ ಚಾರ್ಜ್ ಫೋರ್ಸ್ ಗೆ ಸಬ್ಸ್ಟಿಟ್ಯೂಟ್ ಮಾಡಬೇಕಾದ್ರೆ ಮೈನಸ್ ಇರೋದ ಪ್ಲಸ್ ಆಗಿ ಬರ್ಕೋಬೇಕು ನೀವು ಯಾಕೆಂದ್ರೆ ಅದು ಮ್ಯಾಗ್ನಿಟ್ಯೂಡ್ ಪಾಸಿಟಿವ್ ಆಗಿ ತಗೊಂತೀವಿ ಫೋರ್ಸ್ ಗೆ ಹಾಗಾಗ್ಬಿಟ್ಟು q1 q2 q1 ಅಂದ್ರೆ z q2 ಅಂದ್ರೆ e ಅಲ್ಲಿ ಏನಾಗುತ್ತೆ ಇದು z e ಸ್ಕ್ವೇರ್ ಡೈರೆಕ್ಟ್ ಬರಿದಾಗಿದೆ ಇದನ್ನ ಯಾಕಂದ್ರೆ ಪ್ರಿವಿಯಸ್ ಕ್ಲಾಸ್ ಅಲ್ಲಿ ನೀವು ಅರ್ಥ ಮಾಡ್ಕೊಂಡಿರ್ತೀರಿ z e ಸ್ಕ್ವೇರ್ ಡಿವೈಡೆಡ್ ಬೈ ಡಿಸ್ಟೆನ್ಸ್ ಬಿಟ್ವೀನ್ ದೋಸ್ ಮಾಡ್ಯೂಲ್ಸ್ ಚಾರ್ಜಸ್ ಇಸ್ ಹೌ ಮಚ್ r r ಸ್ಕ್ವೇರ್ ತಗೊಳ್ತೀವಿ ಫೋರ್ಸ್ ಗೆ ಅಪ್ಲೈ ಮಾಡ್ತಾರೆ ಯಾವ ಫಾರ್ಮುಲಾ ಗೊತ್ತಾಯ್ತಲ್ಲ ನಿಮಗೆ 1 by 4 by epsilon q1 q2 by r ಸ್ಕ್ವೇರ್ ಅಂತ ಡೈರೆಕ್ಟ್ ಬರಿತಾಗಿದೆ ನಾನು ಅಲ್ಲಿಗೆ ನಿಮಗೆ ಫೋರ್ಸ್ ನ ಹಿಕ್ವೇಟ್ ಮಾಡ್ಕೊಳ್ತಾ ಇದೆ ಸೆಂಟ್ರಿಪಿಟಲ್ ಫೋರ್ಸ್ ಮತ್ತೆ ಎಲೆಕ್ಟ್ರೋಸ್ಟಾಟಿಕ್ ಫೋರ್ಸ್ ಆಫ್ ಅಟ್ರಾಕ್ಷನ್ ನೆಕ್ಸ್ಟ್ ಆಯ್ತಾ ಎಲ್ಲಾದ್ರು ಕಂಪ್ಲೀಟ್ ಆಯ್ತಲ್ವಾ ಅದನ್ನ ಸಿಂಪ್ಲಿಫೈ ಮಾಡ್ಬೋದು ಇಲ್ಲಿ ನೋಡಿ ಒಂದು ಆರ್ ಕ್ಯಾನ್ಸಲ್ ಆಗ್ತಾರೆ ರೈಟ್ ಸೈಡ್ ಒಂದು ಆರ್ ಕ್ಯಾನ್ಸಲ್ ಆಗಿದೆ ಲೆಫ್ಟ್ ಸೈಡ್ ಅಲ್ಲಿ ಏನಿದೆ ಕಂಪ್ಲೀಟ್ ಆರ್ ಕ್ಯಾನ್ಸಲ್ ಆಯ್ತು ರಿಮೈನಿಂಗ್ ಈಸ್ m v square is equal to z v square whole divided by z v square whole divided by ಏನು ಕೊಡಿದೆ 4 pi epsilon naught into r ಒಂದು r ಕ್ಯಾನ್ಸಲ್ ಆಗಿದೆ this is equation number 2 ನೋಡಿ ಟೋಟಲ್ ಎನರ್ಜಿ ಅಂದ್ರೆ ಏನೇನು ಬೇಕು ನಮಗೆ ಕೈನೆಟಿಕ್ ಎನರ್ಜಿ ಬೇಕು ಪೊಟೆನ್ಶಿಯಲ್ ಸಾರಿ ಈಕ್ವೇಶನ್ ನಂಬರ್ 2 ಬೇಡ ಕೈನೆಟಿಕ್ ಎನರ್ಜಿನ ಫೈಂಡ್ ಔಟ್ ಮಾಡೋಣ ಜಸ್ಟ್ ಎಂ ವಿ ಸ್ಕ್ವೇರ್ ಬೈ ಫೈಂಡ್ ಔಟ್ ಮಾಡಿದ್ರಾ ವಿ ನೋ ದಟ್ ಕೈನೆಟಿಕ್ ಎನರ್ಜಿ ಅಂದ್ರೆ ಏನು ಎಂ ವಿ ಸ್ಕ್ವೇರ್ ಬೈ 2 ಆರ್ ಹಾಫ್ ಎಂ ವಿ ಸ್ಕ್ವೇರ್ ಅಂತ ಹೇಳಿದ್ರಾ ದೇರ್ ಫೋರ್ ಬರ್ಕೊಳ್ಳಿ ದಿ ಕೈನೆಟಿಕ್ ಎನರ್ಜಿ ಆಫ್ ಆನ್ ಎಲೆಕ್ಟ್ರಾನ್ ಈಸ್ ದಿ ಕೈನೆಟಿಕ್ ಎನರ್ಜಿ ಆಫ್ ಆನ್ ಎಲೆಕ್ಟ್ರಾನ್ ಈಸ್ ಕೈನೆಟಿಕ್ ಎನರ್ಜಿ ಇಸ್ ಈಕ್ವಲ್ ಟು ಹೆಂಗ್ ಬರೀತಾರೆ ನೀವು ಆಫ್ ಎಂ ವಿ ಸ್ಕ್ವಯರ್ ಆರ್ ಎಂ ವಿ ಸ್ಕ್ವಯರ್ ಬೈ ಟು ಬಟ್ ಇಲ್ಲಿ ನೋಡ್ಕೊಳ್ಳಿ ಎಂ ವಿ ಸ್ಕ್ವಯರ್ ವ್ಯಾಲ್ಯೂ ನಿಮ್ ಕಡೆ ಇದೆ ಹಾಗಾಗ್ಬಿಟ್ಟು ಏನ್ ಮಾಡ್ತೀರಾ ಝಡ್ ಇ ಸ್ಕ್ವಯರ್ ಬೈ 4 ಪೈ ಎಪ್ಸಿಲಾನ್ ನಾಟ್ ಇಂಟು ಆರ್ ಹೋಲ್ ಡಿವೈಡೆಡ್ ಬೈ ಇಲ್ಲಿ ನೋಡ್ಕೊಳ್ಳಿ 2 ಇದೆ ಅಲ್ಲಿ ಫೈನಲಿ ಕೈನೆಟಿಕ್ ಎನರ್ಜಿ ಇಸ್ ಈಕ್ವಲ್ ಟು ಹೇಳಿ ನೀವು ಏನಾಗುತ್ತೆ ಝಡ್ ಇ ಸ್ಕ್ವಯರ್ ಹೋಲ್ ಡಿವೈಡೆಡ್ ಬೈ 4 ಇಂಟು 2 8 ಆಗುತ್ತೆ 8 ಪೈ ಇಂಟು ಎಪ್ಸಿಲಾನ್ ನಾಟ್ ಇಂಟು ಆರ್ ಝಡ್ ಇ ಸ್ಕ್ವಯರ್ 4 ಪೈ ಎಪ್ಸಿಲಾನ್ ನಾಟ್ ಇಂಟು ಆರ್ ಏನ್ ರಿಮೈನಿಂಗ್ ವ್ಯಾಲ್ಯೂ ಇತ್ತಲ್ವಾ ಅದನ್ನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದೀನಿ ಎಂ ವಿ ಸ್ಕ್ವಯರ್ ಆರ್ ಮೀನ್ಸ್ ಎಂ ವಿ ಸ್ಕ್ವಯರ್ ಇರೋ ಪ್ಲೇಸ್ ಅಲ್ಲಿ Finally, we get the kinetic energy value that is Z square by 8, 4 into 2, 8 pi epsilon naught into R. This is equation number 2. This is equation number 2. Now, in one time, we recall quantizing here. Total energy and the kinetic potential energy break. Kinetic energy is 100 power of 8.
गए सेंट्रिपेटल फोर्स इज इक्वल टू द इलेक्ट्रोस्टैटिक फोर्स ऑफ अट्रैक्शन अदर वैल्यू सब्स्टिट्यूट ಮಾಡ್ಕೊಂತೀನಿ m v स्क्वायर ಸಿಗುತ್ತೆ ನನಗೆ m v स्क्वायर / 2 ಅಂದ್ರೆ ಏನಾಗುತ್ತೆ ಕೈನೆಟಿಕ್ ಎನರ್ಜಿ ಆಗುತ್ತೆ ಕೈನೆಟಿಕ್ ಎನರ್ಜಿ ವ್ಯಾಲ್ಯೂ ಎಷ್ಟು ಅಂತ ಗೊತ್ತಾಗಿದೆ ಈಕ್ವೇಷನ್ ನಂಬರ್ 2 ಗಿವ್ಸ್ ದಿ ಕೈನೆಟಿಕ್ ಎನರ್ಜಿ ಆಫ್ ದಿ ಎಲೆಕ್ಟ್ರಾನ್ ಇನ್ ಎ ಪರ್ಟಿಕ್ಯುಲರ್ ಆರ್ಬಿಟ್ ಆರ್ ಎನಿ ಸ್ಟೇಬಲ್ ಆರ್ಬಿಟ್ ಯಾವುದೇ ಆರ್ಬಿಟ್ ತಗೊಂಡ್ರು ಕೂಡ ನೀವು ಇದೇ ವ್ಯಾಲ್ಯೂ ಇಲ್ಲಿ ಮುಗಿದಿಲ್ಲ ಯಾಕಂದ್ರೆ ತಗೊಂಡಿರೋ ನಿಮ್ಮ ಕೈನೆಟಿಕ್ ಎನರ್ಜಿ ವ್ಯಾಲ್ಯೂ ಮಾತ್ರ ಪೊಟೆನ್ಷಿಯಲ್ ಎನರ್ಜಿ ಬೇಕು ಅದನ್ನ ಫೈಂಡ್ ಔಟ್ ಮಾಡ್ಕೊಂಡು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಆಗುತ್ತೆ ಕ್ಲಿಯರ್ ಆಗಿದೆ ಈಕ್ವೇಷನ್ ನಂಬರ್ 1 ಅಲ್ಲಿ ಟೋಟಲ್ ಎನರ್ಜಿ ಇದೆ ಈಕ್ವೇಷನ್ ನಂಬರ್ 2 ಅಲ್ಲಿ ಕೈನೆಟಿಕ್ ಎನರ್ಜಿ ಇದೆ ನನಗೆ ಬೇಕಾಗಿರೋದು ಇನ್ನೂ ಒಂದು ಎನರ್ಜಿ ಅಂದ್ರೆ ಪೊಟೆನ್ಷಿಯಲ್ ಎನರ್ಜಿನ ಫೈಂಡ್ ಔಟ್ ಮಾಡ್ಕೊಂಡಿದ್ದೀನಿ ನೆಕ್ಸ್ಟ್ ನಾ ಎಕ್ಸ್ಪ್ಲೈನ್ ಮಾಡೋದು ಕಾನ್ಸೆಪ್ಟ್ ಮಾಡ್ತೀನಿ ಇದು ನ್ಯೂ ಕಾನ್ಸೆಪ್ಟ್ ಆಗಿರುತ್ತೆ ಪೊಟೆನ್ಷಿಯಲ್ ಎನರ್ಜಿ ಕಾನ್ಸೆಪ್ಟ್ ಯಾವ ತರ ಎಕ್ಸ್ಪ್ಲೈನ್ ಮಾಡ್ತೀನೋ ಅದನ್ನ ಪ್ಲೇನ್ ಕೇಳ್ಕೊಬೇಕು चार्ज चार्जेंसियल पोटेंशियल एनर्जी एक्सपीरियंस पोटेंशियल एनर्जी the potential energy due to the nucleus the potential energy due to the nucleus at ishtu distance iruthe electron inda at a distance r ee diagram nodkoli nucleus inda electron ishtu distance alli iruthe r astu The potential energy due to the nucleus at a distance r is. This is correct. That is what we have to do. The potential energy. Find out what the electron. Is potential energy is equal to potential due to the nucleus. Explain what you mean, na. into charge of the electron electron revolve aagta ide nucleus sutta adu kinetic energy yak barutte andre adu orbital motion irodinda bandu find out maadkodidivi adhe tara charge ide nucleus adu sutta electron irodinda electron charge nucleus ki charge irutte idhe nodutte potential energy experience maartta irutte पोटेंशियल divided by distance the charge by distance andre potential matra na helta idu adhe tara illi now nucleus inda calculate martta idu nucleus charge eshtu ide q by h barutte z e barutte eshtu distance irutte electron r s distance alle mok helu kodala neeve 1 divided by 4 pi epsilon as it is potential barita idini q anna charge yadu nucleus charge nucleus charge enu barutte z e ನ್ಯೂಕ್ಲಿಯಸ್ ಇಂದ ಪೊಟೆನ್ಷಿಯಲ್ ಕಂಟ್ರೋಲ್ ಮಾಡ್ತಾ ಇದೀನಿ ಡಿವೈಡೆಡ್ ಬೈ ನ್ಯೂಕ್ಲಿಯಸ್ ಇನ್ ಎಲೆಕ್ಟ್ರಾನ್ ಎಷ್ಟು ಡಿಸ್ಟೆನ್ಸ್ ಇರುತ್ತೆ ಅಲ್ಲಿ ಇಷ್ಟು ಏನು ರೆಪ್ರೆಸೆಂಟ್ ಮಾಡ್ತಾ ಇದೆ ಪೊಟೆನ್ಷಿಯಲ್ ಡ್ಯೂ ಟು ದಿ ನ್ಯೂಕ್ಲಿಯಸ್ ಇಂಟು ಚಾರ್ಜ್ ಆಫ್ ದಿ ಎಲೆಕ್ಟ್ರಾನ್ ಇಲ್ಲಿ ಮೈನಸ್ ತಗೋಬೇಕು ನೋಡಿ ಇದು ಮಿಸ್ಟೇಕ್ ಮಾಡ್ತೀರಾ ನೀವು ಕಾಲಮ್ಸ್ ಅಪ್ಲೈ ಮಾಡಬೇಕಾದ್ರೆ ಚಾರ್ಜ್ ಆಫ್ ದಿ ನ್ಯೂಕ್ಲಿಯಸ್ ಅಂದ್ರೆ ಝಡ್ ಈ ಚಾರ್ಜ್ ಆಫ್ ದಿ ಎಲೆಕ್ಟ್ರಾನ್ ಅಂದ್ರೆ ಇದೆ ತಗೊಂಡಿದ್ವಿ ಪ್ಲಸ್ ಮೀ ಯಾಕಂದ್ರೆ ಮ್ಯಾಗ್ನಿಟ್ಯೂಡ್ ಬರುತ್ತೆ ಫೋರ್ಸ್ ಬಟ್ ಪೊಟೆನ್ಷಿಯಲ್ takes positive or negative values positive charge inda potential plus varute negative charge inda tagondre minus varute illina tagonta irodu charge of the electron negative age barkobeku illi yadu magnitude hakbaru confuse aagbaru therefore potential energy karcha nodkoli is equal to minus e ide illi e ide e square agutte but minus tagondidini nanu minus
resulting to e square whole divided by 4 pi epsilon naught into r. This is equation number 3. Bada important equations yo. Total energy alli yenenu calculate maadkolu kelta iddena nu kinetic energy yave calculate maadkolu nodkoli adhe tar equation number 3 gives the potential energy. ಈಗ ನಿಮಗೆ ಕೈನೆಟಿಕ್ ಎನರ್ಜಿ ಗೊತ್ತಾಗಿದೆ, ಪೊಟೆನ್ಶಿಯಲ್ ಎನರ್ಜಿನೂ ಗೊತ್ತಾಗಿದೆ. ಈಗ ನೀವು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಈಕ್ವೇಶನ್ ನಂಬರ್ 1 ಅಲ್ಲಿ ಎಲ್ಲ ಸಮ್ ಮಾಡಿದ್ರೆ ಯಾವ ಎನರ್ಜಿ ಸಿಗುತ್ತೆ, ಟೋಟಲ್ ಎನರ್ಜಿ ಆಫ್ ದಿ ಎಲೆಕ್ಟ್ರಾನ್ ಸಿಗುತ್ತೆ. ಇದು ಇಂಪಾರ್ಟೆಂಟ್ ನಿಮಗೆ, ಇದೆಲ್ಲ ಗೊತ್ತಿತ್ತು ನಿಮಗೆ. ಆಫ್ ಎಂ ವಿ ಸ್ಕ್ವೇರ್ ಸರ್ ಕೈನೆಟಿಕ್ ಎನರ್ಜಿ ನಮ್ಗೆ ಗೊತ್ತಾಗಿರಲಿಲ್ಲ, ಬಟ್ ಇದು ಹೊಸ ಕಾನ್ಸೆಪ್ಟ್, ಕರೆಕ್ಟ್ ಅರ್ಥ ಮಾಡ್ಕೊಳ್ಳಿ. ಎಲೆಕ್ಟ್ರಾನ್ ಮೇಲೆ ಎಷ್ಟು ಪೊಟೆನ್ಶಿಯಲ್ ಎನರ್ಜಿ ಇರುತ್ತೆ ಅಂದ್ರೆ ನೀವೇನ್ ಮಾಡಬೇಕು, ನ್ಯೂಕ್ಲಿಯಸ್ ನ ಪೊಟೆನ್ಶಿಯಲ್ ಎಷ್ಟು ಅಂತ ಫೈಂಡ್ ಔಟ್ ಮಾಡ್ಕೋಬೇಕು, ಇಂಟು ಎಲೆಕ್ಟ್ರಾನ್ ನ ಚಾರ್ಜ್ ತಗೋಬೇಕು. ಎಲೆಕ್ಟ್ರಾನ್ ಚಾರ್ಜ್ ಮೈನಸ್ ಇದ್ರೆ ಮೈನಸ್ ಆಗಿ ಬರ್ಕೊಡಿ, ಜ್ಞಾಪಕ ಇಟ್ಕೋಬೇಕೇನು, ಮಿಸ್ಟೇಕ್ ಮಾಡಿಲ್ಲ. ಅಲ್ಲಿಗೆ ಪೊಟೆನ್ಶಿಯಲ್ ಏನಾಯ್ತು, ನೆಗೆಟಿವ್ ಬಂತು. ಕೈನೆಟಿಕ್ ಎನರ್ಜಿ ಪಾಸಿಟಿವ್ ಬಂದಿದೆ, ಪೊಟೆನ್ಶಿಯಲ್ ಎನರ್ಜಿ ನೆಗೆಟಿವ್ ಬಂದಿದೆ. ಇವೆರಡನ್ನ ಯೂಸ್ ಮಾಡಿದ್ರೆ ನಮಗೆ ಟೋಟಲ್ ಎನರ್ಜಿ ವ್ಯಾಲಿ ಗೊತ್ತಾಗುತ್ತೆ. ಇಷ್ಟು ಕ್ಲಿಯರ್ ಆಯ್ತು ಎಲ್ಲರಿಗೂ. ನೆಕ್ಸ್ಟ್ ಬರ್ಕೊಳ್ಳಿ, ಫ್ರಮ್ ಸಾರಿ ಸಬ್ಸ್ಟಿಟ್ಯೂಟಿಂಗ್ Substituting equation substituting equation 2 and 3 equations 2 and 3 in equation 1 equation 1 ಅಂದ್ರೆ ಏನು ಕೊಡುತ್ತೆ ಅದು, that gives the total energy. total energy ಸಿಗಬೇಕು ಅಂದ್ರೆ ನೀವು ಏನು ಮಾಡಬೇಕು, kinetic and potential energy ನ substitute ಮಾಡಬೇಕು. total energy ಗೆ ಏನು ಬೇಕಾಗಿದೆ ಆ ವ್ಯಾಲ್ಯೂಸ್ ಇದೆ ನೋಡ್ಕೊಳ್ಳಿ. therefore total energy is equal to equation number 1 ನೋಡಿ ಏನಿದೆ, total energy is equal to the kinetic and potential ಅಂತ. kinetic energy equation number 2 ಅಲ್ಲಿ ಸಿಗುತ್ತೆ, substitute ಮಾಡ್ತಾ ಇದೀನಿ. z e square whole divided by 8 pi epsilon naught into r. 8 pi epsilon naught into r. Aita? Plus of minus. Plus potential energy. Plus barkoni. Potential energy again bartha idi. Negative idi. Adu nange barkoni. Clear. Z square divided by 4 pi epsilon naught into r. Bada important equations yo. Total energy is nothing but kinetic energy plus potential energy. Potential energy negative ide, kinetic energy positive ide. Total energy en barutte nodana. Clear ide equation set no. Iga simplification nodkoli. Yadrago common en barabodu. ನೀವು ನೋಡಿ 8 ನ 4 ಇಂಟು 2 ಅಂತ ಬರ್ಕೊಳ್ಳಿ. ಅಲ್ಲಿಗೆ 4 ಕಾಮನ್ ಇದೆ ಡಿನಾಮಿನೇಟರ್ ಅಲ್ಲಿ, ಪೈ ಎಪ್ಸಿಲಾನ್ ನಾಟ್ ಇದೆ, ಪೈ ಎಪ್ಸಿಲಾನ್ ನಾಟ್ ಆರ್ ಇದೆ, ಝಡ್ ಇ ಸ್ಕ್ವೇರ್ ಇದೆ. ಅಲ್ಲಿಗೆ ನಾವು ಏನು ಔಟ್ ಸೈಡ್ ತೆಗಿಬಹುದು, ಎರಡು ಈಕ್ವೇಶನ್ ಅಲ್ಲಿ ಕಾಮನ್ ಇರೋ ಝಡ್ ಇ ಸ್ಕ್ವೇರ್ ಡಿನಾಮಿನೇಟರ್ ಏನು ಕಾಮನ್ ತೆಗಿಬಹುದು, ಇದು 4 ಇಂಟು 2 ಆದ್ರೆ 4 ಕಾಮನ್ ಬರುತ್ತೆ, ಇದು 4 ಇದೆ. ದರ್ಫೋರ್ 4 ಪೈ ಎಪ್ಸಿಲಾನ್ ನಾಟ್ ಇಂಟು ಆರ್ ಕಾಮನ್. ಇನ್ನು ಉಳ್ಕೊಂಡಿರೋದು ಯಾರು ಹೇಳ್ತೀರಾ, ಝಡ್ ಇ ಸ್ಕ್ವೇರ್ ಇದೆ ಇಲ್ಲಿ 4 ಇಂಟು 2 ಅಲ್ಲಿ 4 ಔಟ್ ಸೈಡ್ ತಂದಿದ್ದೀನಿ, ಉಳ್ಕೊಂಡಿದ್ದೆ ಎಷ್ಟು, ಅದು ಡಿನಾಮಿನೇಟರ್ ಇದೆ 2, ಇನ್ನು ಉಳಿದಿರೋದೆಲ್ಲ ಕಾಮನ್ ಆಗಿ ಹೊರಗಡೆ ಇದೆ. ದರ್ಫೋರ್ ಉಳ್ಕೊಂಡಿದ್ದೆ ಎಷ್ಟು 2 ಡಿನಾಮಿನೇಟರ್ ಅಂದ್ರೆ ಹಾಫ್ ಅಂತ. ಮೈನಸ್ ಇಲ್ಲಿರೋ ಕಂಪ್ಲೀಟ್ ಟರ್ಮ್ ಔಟ್ ಸೈಡ್ ಇದೆ, ಕಾಮನ್ ಆಗಿದೆ, ಅಲ್ಲಿ ಏನು ಇಲ್ಲ, ಅಲ್ಲಿ ಮೈನಸ್ 1 ಮೈನಸ್ ಇದೆ. ನೀವು ಇದನ್ನ ಎಲ್ಸಿಎಂ ತಗೊಂಡು ಸಿಂಪ್ಲಿಫೈ ಮಾಡಿ, ಇಲ್ಲ ಜನರಲ್ ಗೊತ್ತಿದೆ, ಒಂದ್ರಲ್ಲಿ ಅರ್ಧ ಹೋಗಿ ನೋಡ್ಕೊಳ್ಳೋದು ಅರ್ಧ ಅಂದ್ರೆ ಆಫ್ ಪ್ಲಸ್ ಆಫ್ ಮೈನಸ್ ಆಫ್ ಎಲ್ಸಿಎಂ ತಗೊಂಡು ನೋಡಿ, ನಿಮಗೆ ಇದರ ವ್ಯಾಲ್ಯೂ ಮೈನಸ್ ಆಫ್ ಆಗುತ್ತೆ, ಯಾಕಂದ್ರೆ ಮೈನಸ್ 1 ಇದೆ ಇಲ್ಲಿ, ಇದು ಪ್ಲಸ್ ಆಫ್ ಇದೆ, ರಿಮೈನಿಂಗ್ ಈಸ್ ಮೈನಸ್ ಆಫ್. ದೇರ್ಫೋರ್ ಝಡ್ ಇ ಸ್ಕ್ವೇರ್ ಬೈ 4 ಪೈ ಎಪ್ಸಿಲಾನ್ ನಾಟ್ ಇಂಟು ಆರ್ ಇಂಟು ಇದು ಏನು ಕೊಡುತ್ತೆ, ರಿಮೈನಿಂಗ್ ಈಸ್ ಮೈನಸ್ ಆಫ್ minus of value we will put in. Finally we write e minus na id tagontini, minus z e square whole divided by 2 ikade tagondega agutte multiply adre
8 atoms. 2 into 4 or 4 into 8. 5 epsilon naught into r. This is the expression for total energy. But in the complete agila, you know, ಯಾಕಂದ್ರೆ ಇಲ್ಲಿ ರೇಡಿಯಸ್ ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡಿಲ್ಲ ನಾನು. ಝಡ್ ಈ ಸ್ಕ್ವೇರ್ ಇದೆ ಮೈನಸ್ ಕಡೆ ತಗೊಂಡಿದ್ದೀನಿ. 4 into 8 r 2 5 epsilon naught into r. ಅಲ್ಲಿಗೆ ಟೋಟಲ್ ಎನರ್ಜಿ ಸಿಕ್ಕಿದೆ ನಮಗೆ. ಬಟ್ ಟೋಟಲ್ ಎನರ್ಜಿ ವ್ಯಾಲ್ಯೂ ರೇಡಿಯಸ್ ಅಲ್ಲಿ ಇಲ್ಲ, ಅಂದ್ರೆ ರೇಡಿಯಸ್ ಅನ್ನ ಸಬ್ಸ್ಟಿಟ್ಯೂಟ್ ಮಾಡಿಲ್ಲ ನಾವು. ಅದನ್ನ ಸಬ್ಸ್ಟಿಟ್ಯೂಟ್ ಮಾಡಿ ನೋಡಿ. ಈಗ ಫಸ್ಟ್ ಇಷ್ಟೆಲ್ಲ ನೀವು ಬರ್ಕೊಂಡಿರ್ಬೋದು. ಕಂಪ್ಲೀಟ್ ಆಯ್ತಲ್ಲ. ಇಲ್ಲಿಗೆ 99% ಮುಂದಾಗಿ ಪರ್ಸೆಂಟೇಜ್ ಆರ್ ಅಂದ್ರೆ ರೇಡಿಯಸ್ ಇನ್ ಟರ್ಮ್ಸ್ ಆಫ್ ರೇಡಿಯಸ್ ಅಂತ ಕೇಳಿದಾಗ ರೇಡಿಯಸ್ ಸಬ್ಸ್ಟಿಟ್ಯೂಟ್ ಮಾಡಬೇಕಾಗಿರುತ್ತೆ ನಾವು. ಹಾಗಾಗಿ ನೆಕ್ಸ್ಟ್ ಬರ್ಕೊಳ್ಳಿ. ಇಲ್ಲಿ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಬಟ್ ಆರ್ ಇಸ್ ಈಕ್ವಲ್ ಟು ಆರ್ ವೇರ್ ಏನಿರುತ್ತೆ ಎಲ್ಲ ಇರ್ತೀರಾ, ಲಾಸ್ಟ್ ಕ್ಲಾಸ್ ಡಿರೈವ್ ಮಾಡಿದೀರಾ. ಎಪ್ಸಿಲಾನ್ ನಾಟ್ ಎನ್ ಸ್ಕ್ವೇರ್ ಎನ್ ಸ್ಕ್ವೇರ್ ಹೋಲ್ ಡಿವೈಡೆಡ್ ಬೈ ಝಡ್ ಇಂಟು ಎಂ ಇಂಟು ಪೈ ಇ ಸ್ಕ್ವೇರ್. ದೇರ್ಫೋರ್ ಇ ಈಸ್ ಈಕ್ವಲ್ ಟು ಮೈನಸ್ ಝಡ್ ಇ ಸ್ಕ್ವೇರ್. ಇದನ್ನು ಬರಿತಾ ಇದೀನಿ ನಾನಿಲ್ಲಿ, ಮೈನಸ್ ಝಡ್ ಇ ಸ್ಕ್ವೇರ್ ಡಿವೈಡೆಡ್ ಬೈ 8 pi ಎಪ್ಸಿಲಾನ್ ನಾಟ್ ಇಂಟು ಆರ್ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿ. ಎಪ್ಸಿಲಾನ್ ನಾಟ್ ಎನ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಡಿವೈಡೆಡ್ ಬೈ ಝಡ್ ಇಂಟು ಎಂ ಇಂಟು ಪೈ ಇ ಸ್ಕ್ವೇರ್. ನಾನೇನ್ ಮಾಡ್ತಾ ಇದ್ದೀನಿ, ಜಸ್ಟ್ ಇದರಲ್ಲಿ ಆರ್ ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೀನಿ. ಗೊತ್ತಿರುತ್ತೆ ಮುಂಚೆ ಡಿರೈವ್ ಮಾಡ್ಕೊಂಡಿರ್ತೀನಿ ಆರ್ ವ್ಯಾಲ್ಯೂನ ಟರ್ಮ್ಗೆ ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೀನಿ. ಸಿಂಪ್ಲಿಫೈ ಮಾಡಿ ನೋಡಿ ನೀವೆ. ಮೈನಸ್ ಆಸ್ ಇಟ್ ಈಸ್ ಇಲ್ಲಿ ಏನೇ ಕ್ಯಾನ್ಸಲ್ ಆಗ್ಬೋದು. ಇದು ಕಂಪ್ಲೀಟ್ ಮೇಲ್ ಬಂದ್ರೆ ಏನಾಗುತ್ತೆ, ಝಡ್ ಇಂಟು ಝಡ್ ಝಡ್ ಸ್ಕ್ವೇರ್ ಎಂ ಒಂದೇ ಇದೆ, ಎದು ಎಂ ಇಲ್ಲ, ಮೇಲ್ ತಗೊಂಡ್ ಮಾಡ್ತಾ ಇದೀನಿ. ಎಂ ಈ ಸ್ಕ್ವೇರ್ ಇದೆ, ಇಲ್ಲಿ ಈ ಸ್ಕ್ವೇರ್ ಇದೆ, ಏನಾಯ್ತು ಈ ಟು ದಿ ಪವರ್ ಆಫ್ 4 ಆಯ್ತು. ಒಂದು ಪೈ ಇಲ್ಲಿ ಏನಿದೆಯಲ್ಲ ಕ್ಯಾನ್ಸಲ್ ಆಗುತ್ತೆ, ಪೈ ಕ್ಯಾನ್ಸಲ್ ಆಗುತ್ತೆ. ಡಿನಾಮಿನೇಟರ್ ಕಂಪ್ಲೀಟ್ ಮೇಲ್ ತಗೊಂಡ್ ಬಂದಿದ್ದೀನಿ. ಇನ್ನು ಉಳ್ಕೊಂಡಿರೋದಿದ್ದೀನಿ 8 ಎಪ್ಸಿಲಾನ್ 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 ಸ್ಕ್ವೇರ್ ಇದೆ, ಎನ್ ಸ್ಕ್ವೇರ್ ಇದೆ, ಎಕ್ಸ್ ಸ್ಕ್ವೇರ್ ಇದೆ, ಎನ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್. ಇಲ್ಲಿಗೆ ಡಿರೈವೇಷನ್ ಕಂಪ್ಲೀಟ್ ಆಗುತ್ತೆ. ನಾನು ಏನು ಕ್ಲಿಯರ್ ಮಾಡ್ತಾ ಇದ್ದೀನಿ, ಟೋಟಲ್ ಎನರ್ಜಿ ನೆಗೆಟಿವ್ ಬರ್ತಾ ಇದೆ ನೋಡಿ, ಕೈನೆಟಿಕ್ ಎನರ್ಜಿ ಪಾಸಿಟಿವ್ ಬಂತು, ಪೊಟೆನ್ಶಿಯಲ್ ಎನರ್ಜಿ ನೋಡ್ಕೊಂಡಿದ್ದೆ, ಕೈನೆಟಿಕ್ ಎನರ್ಜಿ ಪಾಸಿಟಿವ್ ಬಂದಿದೆ, ಕೈನೆಟಿಕ್ ಎನರ್ಜಿ ನೆಗೆಟಿವ್ ಬಂದಿದೆ, ಪೊಟೆನ್ಶಿಯಲ್ ಎನರ್ಜಿ ಟೋಟಲ್ ಎನರ್ಜಿನು ನೆಗೆಟಿವ್ ಬಂದಿದೆ. ಬಟ್ ಹೈಡ್ರೋಜನ್ ಆಟಮ್ಗೆ ಅಂತ ಕೇಳಿದಾಗ ಏನ್ ಮಾಡ್ಬೇಕು, ಝಡ್ ವ್ಯಾಲ್ಯೂ 1 ತಗೋಬೇಕು. ಅಲ್ಲಿ ನೀವು ಡಿರೈವೇಷನ್ ಜನರಲ್ ಆಗಿ ಡಿರೈವ್ ಮಾಡಿದೀರ, ಯಾವ ಆಟಮ್ಗಳಲ್ಲೂ ಬರುತ್ತಿಲ್ಲ ಹೈಡ್ರೋಜನ್ ಇಲ್ಲ ಆಟಮ್ಸ್ಗೆ. ಬಟ್ ಹೈಡ್ರೋಜನ್ ಝಡ್ ವ್ಯಾಲ್ಯೂ 1 ಆಗುತ್ತೆ, ಅದನ್ನ ಸಬ್ಸ್ಟಿಟ್ಯೂಟ್ ಮಾಡಿ ಫೈನಲ್ ಆಗಿ ಹೇಳಬೇಕಾಗಿದೆ. ಕಂಪ್ಲೀಟ್ ಆಗಿದೆ ನಾನು ಇಷ್ಟು. ಲಾಸ್ಟ್ ಈಗ ಒಂದು ಸ್ಟೆಪ್ ಇದೆ, ಝಡ್ ವ್ಯಾಲ್ಯೂ 1 ತಗೊಳ್ಳೋದು, ಅಲ್ಲಿಗೆ ಏನಾಗಿದೆ ಡಿರೈವೇಷನ್ ಕಂಪ್ಲೀಟ್ ಆಗಿದೆ. ಬಹಳ ಈಸಿ ಇದು. ಟೋಟಲ್ ಎನರ್ಜಿಗೆ ಯಾಕಾಗಬೇಕು, ಕೈನೆಟಿಕ್ ಪೊಟೆನ್ಶಿಯಲ್ ಅಂಡ್ ಕೈನೆಟಿಕ್ ಎನರ್ಜಿ ಅದನ್ನ ಸಬ್ಸ್ಟಿಟ್ಯೂಟ್ ಮಾಡಬೇಕು ಅಂದ್ರೆ ಯಾವ ತರ ಫೈಂಡ್ ಔಟ್ ಮಾಡ್ಬೋದು ನೋಡ್ಕೊಳ್ಳಿ. ಇಷ್ಟನ್ನ ನೀವು ಪ್ರಾಕ್ಟೀಸ್ ಮಾಡಬೇಕಾಗಿರುತ್ತೆ. ಲಾಸ್ಟ್ ಲೈನ್. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಇದರ ಮೇಲೆ ಸಿಟಿ ಪಾಯಿಂಟ್ ಸಿಟಿ ಬೇಕಾಗಿರೋ ಇಕ್ವೇಶನ್ಸ್ ಬೇಕಂದ್ರೆ ಬರ್ಕೊಳ್ಳಿ ಆಯ್ತಲ್ವಾ. ನೆಕ್ಸ್ಟ್ ಫಾರ್ ಹೈಡ್ರೋಜನ್ ಆಟಮ್ ಝಡ್ ಇಸ್ ಈಕ್ವಲ್ ಟು 1. ಹೈಡ್ರೋಜನ್ ಆಟಮ್ ಅಂದ್ರೆ ಝಡ್ 1, ಇದ್ರ ಆಟಮಿಕ್ ನಂಬರ್ 1 ಆಗಿರುತ್ತೆ, ನಂಬರ್ ಆಫ್ ಪ್ರೋಟಾನ್ಸ್ 1 ಇರುತ್ತೆ, ಅದಕ್ಕೆ ತಗೊಂಡ್ತಾ ಇದೀನಿ. ದೇರ್ಫೋರ್ ಈ ಎನರ್ಜಿ ಫೈಂಡ್ ಔಟ್ ಮಾಡಿದ್ರೆ ಏನಾಗುತ್ತೆ ಅಲ್ಲಿ, ಅದರಲ್ಲಿ ಮೈನಸ್ ಝಡ್ ಬಿಡ್ತಾ ಇದೆ ನೋಡಿ, ಉಳ್ಕೊಂಡಿರೋದು ಹೇಳಿ ಝಡ್ ಬಿಟ್ಟೇನು, ಎಂ ಇ ಟು ದಿ ಪವರ್ ಆಫ್ 4 ಡಿವೈಡೆಡ್ ಬೈ 8 ಎಪ್ಸಿಲಾನ್ ನಾಟ್ ಸ್ಕ್ವೇರ್ ಎನ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್. ನೋಡ್ಕೊಳ್ಳಿ, ನಾವು ಹೈಡ್ರೋಜನ್ ಗೆ ಡಿರೈವ್ ಮಾಡ್ತೀವಿ. ಹೈಡ್ರೋಜನ್ ನಲ್ಲಿ ಎಲೆಕ್ಟ್ರಾನ್ ಯಾವ್ದೋ ಒಂದು ಆರ್ಬಿಟಲ್ ಇದ್ರೆ, ಯಾವ ಆರ್ಬಿಟಲ್ ಅಂತ ಗೊತ್ತಿದೆ ಗೊತ್ತಿಲ್ಲ, ಎನ್ ಇಸ್ ಈಕ್ವಲ್ ಟು 1, ಎನ್ ಇಸ್ ಈಕ್ವಲ್ ಟು 2, ಎನ್ ಇಸ್ ಈಕ್ವಲ್ ಟು 3, ಅದನ್ನ ಸಬ್ಸ್ಟಿಟ್ಯೂಟ್ ಮಾಡ್ಬೋದು ಅವು ಜನರಲಿ ಇಲ್ಲಿವರೆಗೂ ನೀವು ನೋಡ್ಬೋದು. ಆಯ್ತಾ, ಇನ್ನೊಂದು ಡೌಟ್ ಬರುತ್ತೆ ಸರ್, ಟೋಟಲ್ ಎನರ್ಜಿ ನೆಗೆಟಿವ್ ಅಂದ್ರೆ ಏನಿದ್ರೆ ಅಂತ, ಏನಿದೆಯೋ ಇದರ ಬಿಂದಿ ಏನ್ ಇಂಡಿಕೇಟ್ ಮಾಡುತ್ತೆ ಅಂದ್ರೆ ಎಲೆಕ್ಟ್ರಾನ್ ಬೌಂಡ್ ಆಗಿದೆ ಅನ್ನೋದು. ಅಂದ್ರೆ ಎಲೆಕ್ಟ್ರಾನ್ ಏನಾಗಿರುತ್ತೆ ನ್ಯೂಕ್ಲಿಯಸ್ ಗೆ, ನ್ಯೂಕ್ಲಿಯಸ್ ಅಂದ್ರೆ ಎಲೆಕ್ಟ್ರೋಸ್ಟಾಟಿಕ್ ಫೋರ್ಸ್ ಇರುತ್ತೆ, ನ್ಯೂಕ್ಲಿಯಸ್ ಗೆ ಬೌಂಡ್ ಆಗಿರುತ್ತೆ, ಅದು ಹೊರಗಡೆ ತೆಗಿಬೇಕಂದ್ರೆ ನಾವೇನ್ ಮಾಡ್ಬೇಕು, ಸಮ್ ಎನರ್ಜಿನ ಕೊಡಬೇಕಾಗಿರುತ್ತೆ,
ಅದನ್ನ ಇಂಡಿಕೇಟ್ ಮಾಡುತ್ತೆ ಅಂತ ಹೇಳಿ ಕೇಳಿದೆ ಕ್ವೆಶ್ಚನ್ ನೆಗೆಟಿವ್ ಸೈನ್ ಏನು ಇಂಡಿಕೇಟ್ ಮಾಡುತ್ತೆ ಅಂದ್ರೆ ಈ ಎನರ್ಜಿ ಈಕ್ವೇಷನ್ಸ್ ಅಲ್ಲಿ ಎಲೆಕ್ಟ್ರಾನ್ ಇಸ್ ಬೌಂಡ್ ಟು ದಿ ನ್ಯೂಕ್ಲಿಯಸ್ ಬರ್ಕೊಳ್ಳಿ ಲಾಸ್ಟ್ ಒಂದು ದಿ ನೆಗೆಟಿವ್ ಸೈನ್ The negative sign indicates that energy, total energy negative बन दिया लागे indicate मारते तो बुद्धि बेकुम the negative sign indicates that electron is bound to the nucleus indicates that electron is bound to the nucleus ನೆಗೆಟಿವ್ ಸೈನ್ ಯಾಕಿದೆ ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂದ್ರೆ ಎಲೆಕ್ಟ್ರಾನ್ ನ್ಯೂಕ್ಲಿಯಸ್ ಗೆ ಬೌಂಡ್ ಆಗಿದೆ ನ್ಯೂಕ್ಲಿಯಸ್ ಬೌಂಡ್ ಆಗಿದೆ ಏನಾಗುತ್ತೆ ಸರ್ ಅಂದ್ರೆ ನಾವು ಎಲೆಕ್ಟ್ರಾನ್ ಆಟಮ್ ಇಂದ ಹೊರಗಡೆ ತೆಗಿಬೇಕು ಅಂದ್ರೆ ವಿ ಮಸ್ಟ್ ಸ್ಪೆಂಡ್ ಸಮ್ ಎನರ್ಜಿ ಎನರ್ಜಿನ ಸಪ್ಲೈ ಮಾಡಲೇಬೇಕಾಗಿರುತ್ತೆ ಕೊಡಬೇಕಾಗಿರುತ್ತೆ ಅದನ್ನ ಡಿಸ್ಕಸ್ ಮಾಡ್ತಾ ಹೋಗ್ತಾ ಇದೀವಿ ಅಷ್ಟೇ ಗೊತ್ತಾಯ್ತಾ ಇಲ್ಲಿಗೆ ಡಿರೈವೇಶನ್ ಕಂಪ್ಲೀಟ್ ಆಗಿದೆ ಇದರ ಮೇಲೆ ಸಿಟಿ ಪಾಯಿಂಟ್ಸ್ ಇರುತ್ತೆ ಅಂದ್ರೆ ಏನ್ ಸಿಟಿ ಪಾಯಿಂಟ್ಸ್ ಅಂದ್ರೆ ಹೈಡ್ರೋಜನ್ ಆಟಮ್ ಬಿಟ್ಟು ಬೇರೆ ಹೈಡ್ರೋಜನ್ ಲೈಕ್ ಆಟಮ್ಸ್ ಗೆ ಜೆಡ್ ವ್ಯಾಲ್ಯೂ ತಗೊಂಡು ಮಾಡ್ಕೊಂಡು ಕ್ಯಾಲ್ಕುಲೇಟ್ ಮಾಡ್ಬೋದು ಎನರ್ಜಿನ ಇಲ್ಲ ಹೈಡ್ರೋಜನ್ ಆದ್ರೆ ಯಾವ್ಯಾವ ಆರ್ಬಿಟ್ ಎಷ್ಟು ಎನರ್ಜಿ ಇರುತ್ತೆ ಫಸ್ಟ್ ಆರ್ಬಿಟ್ ಆದ್ರೆ ಈಗ ಒಂದು ಎಕ್ಸಾಂಪಲ್ ರೇಡಿಯಸ್ ನೋಡಿ ಫಸ್ಟ್ ಆರ್ಬಿಟ್ ರೇಡಿಯಸ್ ಎಷ್ಟು ಬಂತು ಮೋರ್ ರೇಡಿಯಸ್ ಮೇಲೆ ಎಷ್ಟು ಬಂತು 0.53 ಆನ್ಸರ್ ಅದೇ ತರ ಎನರ್ಜಿ ಫಸ್ಟ್ ಆರ್ಬಿಟ್ ಅಲ್ಲಿ ಹೈಡ್ರೋಜನ್ ಇದ್ರೆ ಎನರ್ಜಿ ಎಷ್ಟು ಇರುತ್ತೆ ಅಂತ ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬಹುದಾಗಿರುತ್ತೆ ಎಲ್ಲ ಪಾಸಿಟಿವ್ ವ್ಯಾಲ್ಯೂಸ್ ಎನ್ ಇಸ್ ಈಕ್ವಲ್ ಟು 1 ಆಗಿ ಎಲ್ಲ ಪಾಸಿಟಿವ್ ವ್ಯಾಲ್ಯೂಸ್ ಇದೆ E1 ವ್ಯಾಲ್ಯೂ ಸಿಗುತ್ತೆ E2 ಸಿಗುತ್ತೆ E3 ಸಿಗುತ್ತೆ ಆಮೇಲೆ ಹೈಡ್ರೋಜನ್ ಲೈಕ್ ಆಟಮ್ಸ್ ಇದ್ರೆ ಈಕ್ವೇಶನ್ ತಗೊಂಡು Z2 Z ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಗೊತ್ತಾಗುತ್ತೆ ಅಲ್ಲಿಗೆ ಡಿರೈವೇಶನ್ ಕಂಪ್ಲೀಟ್ ಆಗಿದೆ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾವು ಡಿರೈವ್ ಮಾಡಿ ಡಿಸ್ಕಸ್ ಮಾಡೋದು ಏನು ಅಂದ್ರೆ ಇದರ ಮೇಲೆ ಸಿಟಿ ಪಾಯಿಂಟ್ಸ್ ಫಾರ್ ಎಕ್ಸಾಂಪಲ್ ಹೌ ದಿ ಎನರ್ಜಿ ಇಸ್ ರಿಲೇಟೆಡ್ ವಿತ್ ದಿ ಪ್ರಿನ್ಸಿಪಲ್ ಕ್ವಾಂಟಮ್ ನಂಬರ್ ಅಂತ ಕೇಳ್ತಾರೆ ನೀವು ನೋಡ್ಕೊಳ್ಳಿ ಇದೆಲ್ಲ ಕಾನ್ಸ್ಟೆಂಟ್ ಕಾನ್ಸ್ಟೆಂಟ್ ಓನ್ಲಿ ವೇರಿಯೇಬಲ್ ಇಸ್ ಎನ್ ಅಂದ್ರೆ ಬೇರೆ ಬೇರೆ ಆರ್ಬಿಟ್ ಹೋದಂಗೆಲ್ಲ ಎನರ್ಜಿ ಚೇಂಜಸ್ ಆಗುತ್ತೆ ಅಂತ ಇಂಡಿಕೇಟ್ ಮಾಡುತ್ತೆ ಅದು ಯಾವ ತರ ಚೇಂಜಸ್ ಆಗುತ್ತೆ ಅನ್ನೋದನ್ನ ಡಿಸ್ಕಸ್ ಮಾಡ್ತೀವಿ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಇಷ್ಟನ್ನು ನೀವು ಕಾನ್ಸಂಟ್ರೇಟ್ ಮಾಡಿ ಇನ್ನೊಂದು ಟೈಮ್ ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಸಿಂಪಲ್ ಪಾಯಿಂಟ್ಸ್ ಕೇಳಿ ನೆಕ್ಸ್ಟ್ ಡೆರಿವೇಷನ್ ಇದೆ ಸಿಲೆಬಸ್ ಅಲ್ಲಿ ಲಾಗ್ ತಿಳ್ಕೋಬೇಕು ವೆಲಾಸಿಟಿ ಡೆರಿವೇಷನ್ 3 steps ಅಲ್ಲಿ ಕಂಪ್ಲೀಟ್ ಮಾಡ್ತೀನಿ ನಾನು ಥ್ಯಾಂಕ್ ಯು ಒನ್ ಟೈಮ್ ಎಲ್ಲ ಕ್ಲಾಸ್ ಮಾಡಿ ಒಂದು 1 or 2 minutes ಟೈಮ್ ಕೊಡ್ತೀನಿ ಒಂದೊಂದು ಮಾರ್ಕ್ಗೆ ಸೆಲೆಕ್ಟ್ ಮಾಡ್ಕೊಂತಾರೆ ನಾನು ಕ್ವಶನ್ ಬರೆಸ್ತೀನಿ ಅಂದ್ರೆ ವಾಟ್ ಈಸ್ ದ ಸಿಗ್ನಿಫಿಕೆನ್ಸ್ ಆಫ್ ನೆಗೆಟಿವ್ ಸೈನ್ ಇನ್ ದಿ ಟೋಟಲ್ ಎನರ್ಜಿ ಅಂತ ಕೇಳಿದ್ರೆ ನೀವು ಇದನ್ನ ಬರೀತೀರಾ ಏನ್ ಹೇಳ್ತೀರಾ ನೆಗೆಟಿವ್ ಸೈನ್ ಇಂಡಿಕೇಟ್ ಸರ್ ದ ಎಲೆಕ್ಟ್ರಾನ್ ಇಸ್ ಬೌಂಡ್ ಟು ದಿ ನ್ಯೂಕ್ಲಿಯಸ್ ವಿ ಮಸ್ಟ್ ಸ್ಪೆಂಡ್ ಸಮ್ ಎನರ್ಜಿ ಇನ್ ಆರ್ಡರ್ ಟು ರಿಮೂವ್ ದಿ ಎಲೆಕ್ಟ್ರಾನ್ ಫ್ರಮ್ ದಿ ಆಟಮ್ ಅನ್ನೋದನ್ನ ಬರೀಬೇಕಾಗಿರುತ್ತೆ ನೀವು ಜಸ್ಟ್ ಬಹಳ ಇಂಪಾರ್ಟೆಂಟ್ ರೇಡಿಯಸ್ ಡಿರೈವೇಷನ್ ಆಗಿದೆ ಎನರ್ಜಿ ಆಗಿದೆ ಎರಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಇವಾಗ 5 marks ಗೆ ಚಾನ್ಸಸ್ ಬಹಳ ಇತ್ತು